இன்னைக்கு ஆண்டவர் நம்மோடு பேசும்படி தெரிந்து கொள்ளப்பட்ட வேத பகுதி ஈ திவச நம்ம சங்கட மாத்தனாடுவதற்காகி தேவரு ஆரிசி கொட்டிருவந்த வேத வாக்கிய வசனத்தை வாசிப்போம். ஒரு வாக்கியவன ஓதோண. எசேக்கியேலின் புஸ்தகம், ஏஜக்கேலன பிரவாதனைய புஸ்தக 34 அதிகாரம், 34 அத்தியாய 15 வசனம், 15 வசனம். யாரா ஒருத்தர் எனக்கு எப்படி நீங்க வாசிக்கணும்னா கரெக்டா வசனத்தை கரெக்டா வாசிக்கணும், அப்பதான் எனக்கு ஈஸியா இருக்கும். நானே நன்ன மந்தையன்னு மேய்சி நானே அவுகளன்னு மலகிசுவேனெந்து தேவராத கர்த்தனு ஹேளுத்தான். ஹல்லேலூயா, ஹல்லேலூயா. இங்க ஆண்டவர் ஒரு தீர்மானம் எடுக்கிறார். இல்லி தேவர் ஒரு தீர்மானவனை தெகுதுக்கொள்ளுத்தாரு. இனிமேல், இன்னு முந்தே என் ஆடுகளை நானே மேய்ப்பேன், நன்ன மந்தையனை நானே மேய்சுத்தேனே, நானே அவைகளை மடக்குவேன், நானே அதனை மலகிசுத்தேனே என்று கர்த்தர் சொல்லுகிறார். இந்து தேவராத கர்த்தனு ஹேளுத்தான். கண்களை மூடி ஜெபம் பண்ணுவோம். நவெல்லரும் நம்ம கண்ணுகளை நம்ம உச்சி பிரார்த்திச்சோம். நீரே நல்ல மேய்ப்பன் ஆண்டவரே, தேவரே நீவே உள்ளைய குருபன தேவரே, ஆடுகளுக்காக ஜீவன் தந்தவர், தன்னை குறிமறிகளுக்கோஸ்கர தன்னை ஜீவவனே கொட்டாத்த உம்மை ஒருவரால மட்டும்தான் உம்முடைய ஆடுகளை சிரேஷ்டவாகி சரியாகி மேய்க்க முடியாண்டவர். நீ ஒவ்வொருந்தலே நிம்ம குறிமறிகளை சிரேஷ்டவாகி சரியாகி நடுசுவதற்கு சாத்தியதே. வாக்கு தருவதற்காக நன்றி. நீ கொடுவ வாக்தானக்காகி ஸ்தோத்ர. நீ சொல்கிற வார்த்தைக்காக நன்றி. நீ ஹேளுவ மாத்துகளுக்காக நான் ஸ்தோத்ர ஹேளுத்தேன். இனிமேல் என் மந்தையை நானே மேய்க்க போகுது தேவரே. இன்னும் முந்தைய நான் மந்தையை நானே மேய்சுத்தேனே, நானே என் மந்தையை மடக்குவேன், நானே நான் மந்தையை மலகிசுத்தேனே. அந்த மந்தையின் மேய்ப்பனாகிய கர்த்தர் சொல்லுகிறார் சொல்லப்பட்டது. மந்தையா மேய்சுவனாத தேவராத கர்த்தன் ஹேளுத்தானே என்று வச்சன ஹேளு. இனிமேல் சபையை நீர் நடத்த போறதுக்காக நன்றி சொல்லு. முந்த சபையில நீவு நடசுவந்த தயை, ஜனங்களை விசாரிக்க போறதுக்காக நன்றி சொல்லு. ஜனரை நீவு விசாரிசுவதற்காக நான் ஜனங்களை மகிமையா நடத்த போறதுக்காக நன்றி சொல்லுகிறேன். ஜனரை நம் மகிமையா நடசுவதற்காக நான் ஸ்தோத்திர ஹேளு. வசனத்தை நம்முடைய பிள்ளைகளுக்கு கடிந்து கொள்கிறேன். அல்லேலூயா, அல்லேலூயா. சரி, ஆண்டவர் ஒரு தீர்மானம் எடுக்கிறார். கர்த்தனும் அந்த தீர்மானவனை தெகுது கொள்ளுத்தார். இனிமேல் நான் தான் மந்தையை மேய்க்க போறேன், இன்னும் முந்தே நானே நான் மந்தையனை மேய்சுத்தேன். ஏன்னா மந்தையை மேய்க்கக்கூடிய ஒரு உண்மை உள்ள இல்ல ஒரு நல்ல மேய்ப்பன் அப்படின்னு சொன்ன ஆண்டவராக இயேசு கிறிஸ்து. மந்தையன மேய்சுவந்த நிஜவாத ஒரு உள்ளைய குருபனை யாரெந்திரே நம்ம கர்த்தனாத இயேசு கிறிஸ்தன். அதனாலதான் மந்தையை மேய்க்கிறவர்களுக்கு சில குணம் உண்டு. அந்த மந்தையன மேய்சுவவருக்கே கிழவு குணாதிசயங்கள் உண்டு. சரி, அவரு நானே உங்களை விசாரிக்கிற தேவன். அவர் ஹேளுத்தார, நானே நிம்மனை விசாரிசுவந்த தேவர். நீங்க விசாரமாவாதீங்க, அந்த நீ கலவலப்பட வேடிரி. அது சொல்றே, அவர் உங்களை விசாரிக்கிறவனபடியால் வாக்கியம் எழுத்தது தேவன் விசாரிசுவதறிந்த. நீங்க ஒன்றை குறித்தும் கவலைப்படாம, நீவு யாவதர குறித்தாகியோ சிந்திசதே, தைரியமா இருங்க, நீ தைரியவாகிறீ. அல்லேலூயா, அல்லேலூயா. அவர் உண்மையான மேய்ப்பன், கர்த்தனே நிஜவாத குருபன். இந்த வசனம் வாசிக்கும் போது மனசுல ரொம்ப சந்தோஷமாயிருச்சு. இ வாக்கியவன ஓதுவாக மனசுக்கு பகல சந்தோஷவாயி. கர்த்தர் உங்களை மேய்க்கிறவராய், கர்த்தன நிம்மன மேய்சுபவராகித்தார். அல்லேலூயா, அல்லேலூயா. அவர் உங்களை விசாரிக்கிற மேய், கர்த்தனு நிம்ம குறித்தாகி சிந்திசுவந்த குருபன். அவர் உங்களை வழி நடத்துகிற மேய், அத்தனை நிம்மன முன்னடைசுவந்த குருபன். அவர் உங்களுக்கு தய செய்கிற மேய், அத்தனை நிமகே தய தோரிசுவந்த குருபன். அல்லேலூயா, அல்லேலூயா. ஆகினாலே இனிமேல் உங்களுக்கு பிரச்சனை இருக்கு, அந்த இன்னும் முந்தே நிமகே சமஸ்யே இருக்கு. அப்படிதான் பைபிள் சொல்லுது. அதே ரீதியாக சத்தியவேதம் எனக்கு குறைவே இல்ல, எனக்கு குறைத்தையே இல்ல. கர்த்தர் என்னை மேய்க்கும் பொழுது கர்த்தனு மேய்சுவார். ஒரு பிரச்சனை கிடையாது, சமஸ்யே இல்ல. தாவீது சொல்றேன், இதன தாவீதன் ஹேளு, கர்த்தர் என் குருபன், கர்த்தனன குருபனு, எனக்கு பிரச்சனை இல்ல, எனக்கு இன்னும் முந்தே சமஸ்யே இல்ல. ஹல்லேலூயா, ஹல்லேலூயா. ஆண்டவர் உங்களை மேய்க்கும் பொழுது கர்த்தனை நம்ம மேய்சுவாக. முதலாவது உங்களுடைய அண்டர்ஸ்டாண்ட் எப்படி இருக்குன்னா, முதலனேதாக நம்ம திருளு தாவீதை போல அறிக்கை செய்யணும். தாவீதனாக அறிக்கை மாடவே, இனிமேல் எனக்கு ஒரு பிரச்சனையும் கிடையாது, இன்னும் முந்தே எனக்கு ஒன்று சமஸ்யே இல்ல. கர்த்தர் என் மேய்ப்பராய், கர்த்தனன குருபனாகித்தான்.
ಹಲ್ಲೆಲೂಯಾ. ಉಂಗಳ ದುಃಖವು ಸಂತೋಷವಾಗಿ ಮಾರು. ನಿಮ್ಮ ದುಃಖವು ಸಂತೋಷವಾಗಿ ಬದಲಾಗಲಿ. ಮೇನ್ಮಯ ವೈಪಾರ್ ದೇವರು ನಿಮ್ಮನ್ನ ಶ್ರೇಷ್ಠವಾಗಿ ಕರ್ತರು ಮೇಯ್ಕೆ ಹೋಗ. ಯಾಕೆಂದ್ರೆ ದೇವರು ನಿಮ್ಮನ್ನ ಮೇಯಿಸುವುದರ ಎರಡು ಕಾರ್ಯ ಉಂಗಳಿಗೆ ಸೊಲ್ರೇ. ಅಂದ ಎರಡು ಕಾರ್ಯವನ್ನು ನಿಮ್ಮ ಬಳಿಯಲ್ಲಿ ಹಂಚಿಕೊಳ್ಳುತ್ತೆ. ಕರ್ತರ್ ಎಪ್ಪಡಿ ಉಂಗಳಿ ಮೇಯ್ಪಾರ್. ಮೊದಲನೆಯದಾಗಿ ಕರ್ತರ್ ನಿಮ್ಮನ್ನ ಹೇಗೆ ಮೇಯಿಸುತ್ತಾರೆ. ರೆಂಡಾವದು ಎರಡನೆಯದಾಗಿ ಕರ್ತರ್ ಉಂಗಳಿ ಮೇಯ್ಕರದನಾಲೆ ಕರ್ತನ ನಿಮ್ಮನ್ನ ಮೇಯಿಸುವುದರಿಂದ ಉಂಗಳಿಗೆ ಉಂಟಾಗ ಕೂಡಿ ಆಶೀರ್ವಾದ ನಿಮಗೆ ದೊರಕುವಂತ ಆಶೀರ್ವಾದಗಳು ಇಲ್ಲಿ. ಇಪ್ಪೋ ದಾವಿದ ಸೊಲ್ರ ಕರ್ತರ್ ಮೇಯ್ಪಾರ್. ಈಗ ದಾವಿದನ ಹೇಳುತ್ತಾರೆ ಕರ್ತನ ನನ್ನ ಕುರುಬನು ಎನಗೆ ಕೊರೆಯೇ ಇಲ್ಲ ನನಗೆ ಕೊರತೆಯೇ ಇಲ್ಲ. ಕರ್ತನ ಆಶೀರ್ವಾದ ನನ್ನ ಕರ್ತನ ನನ್ನ ಮೇಯಿಸುವುದರಿಂದ ನನಗೆ ಯಾವ ಆಶೀರ್ವಾದ ಆಶೀರ್ವಾದ ಯಾವ ಆಶೀರ್ವಾದ ಕೊರತೆಯೇ ಇಲ್ಲ. ಆಶೀರ್ವಾದ ನನಗೆ ಆಶೀರ್ವಾದ ಮಹಿಮೆ ಅದು ನನಗೆ ಶ್ರೇಷ್ಠ. ಸರಿಯಾ ಆಂಡ್ರ ನಮ್ಮ ಮಹಿಮೆ ನಡೆತ ದೇವರ ನಮ್ಮನ್ನ ಶ್ರೇಷ್ಠವಾಗಿ ನಡೆಸುತ್ತಾರೆ. ಅವರು ಎಪ್ಪಡಿ ನಮ್ಮ ನಡೆತುವಾರ್ ಒಂದು ದೇವರ ನಮ್ಮನ್ನ ಹೇಗೆ ನಡೆಸುತ್ತಾರೆ ಅನ್ನುವಂಥದ್ದು ಉಂಟು. ರೆಂಡಾವದು ಅವ್ರು ನಡತ್ರದನಾಲೆ ಅವ್ರು ಮೇಯ್ಕರದನಾಲ ನಮಗೆ ಉಂಟಾಗ ಕೂಡಿ ಆಶೀರ್ವಾದ. ಎರಡನೆಯದಾಗಿ ದೇವರ ನಮ್ಮನ್ನ ಮೇಯಿಸುವುದರಿಂದ ನಮಗೆ ದೊರಕುವಂತ ಆಶೀರ್ವಾದ ಆಶೀರ್ವಾದ. ಮೊದಲನೆಯದಾಗಿ ನಿಮಗೆ ಆಶೀರ್ವಾದವನ್ನು ತಿಳಿಸು. ಅಡುತ್ತ ವಾರ ಬರುವಂತ ವಾರ ದೇವರು ನಿಮ್ಮನ್ನ ಹೇಗೆ ಮೇಯಿಸುತ್ತಾರೆ ಎಂದು ಹೇಳುತ್ತಾರೆ. ಹಲ್ಲೆಲೂಯಾ. ಸರಿಯಾ ಮೊದಲನೆಯದಾಗಿ ಆಂಡವರ್ ಉಂಗಳೇ ಮೇಯ್ಕರದನಾಲೆ ಉಂಗಳಿಗೆ ಕಿಡೈಕೂಡಿಯ ಆಶೀರ್ವಾದ ಕರ್ತನ ನಿಮ್ಮನ್ನ ಮೇಯಿಸುವುದರಿಂದ ನಿಮಗೆ ದೊರಕುವಂತ ಆಶೀರ್ವಾದಗಳು. ಸರಿಯಾ ಮತ್ತು ಅಂಜು ಕಾರ್ಯದಲ್ಲಿ ಒಟ್ಟು ಐದು ಕಾರ್ಯಗಳು ಹೇಳಲ್ಪಟ್ಟಿವೆ. ಸರಿಂಗ್ಲಾ ಮೊದಲಾದ ಕಾರ್ಯ ಮೊದಲನೆಯ ಕಾರ್ಯವನ್ನು ನಾವು ಧ್ಯಾನಿಸೋಣ. 26 ಎಸೆಕ್ಯಲ್ 34 ಅಧಿಕಾರದಲ್ಲೇ 26 ವಾಸಿ ಬಾಗ್ಲಾ. ಎಜೆಕೀಲನ ಪುಸ್ತಕ 34 ಅಧ್ಯಾಯ 26 ವಚನವನ್ನು ನಾವು ಓದೋಣ. சரி ஓகே அது நான் தமிழ் வாசிக்கிறேன் பாருங்க. நான் அவர்களையும் அது புரியும். நான் அவர்களையும் நானும் அவரன்ன என் மேட்டின் சுற்றுப்புறங்களையும் ನನ್ನ ಪರ್ವತಗಳ ಸುತ್ತಣ ಪ್ರದೇಶಗಳಲ್ಲಿಯೂ ಆಶೀರ್ವಾದ ಮಾಕಿ ಆಶೀರ್ವದಿಸಿ. ಸರಿಟಾ ಓಣಿಯ ಅವರು ನಮ್ಮಳ ಮೇಯ್ಕೆ ಸ್ಟಾರ್ಟ್ ಪಂಡ್ರ ನಮ್ಮಳ ಮೇಯ್ಕರ ಇಲ್ಲಯಾ. ಕರ್ತನ ನಮ್ಮನ್ನ ಮೇಯಿಸುವುದಕ್ಕೆ ಆರಂಭಿಸುವಾಗ ಅವರು ನಮ್ಮಳ ಮೇಯ್ಕೆ ಬಿಡುದು ದೇವರ ನಮ್ಮನ್ನ ಮೇಯಿಸುವಾಗ ಆಂಡ ಸುಳಾರು ನಾನು ಅವರ್ಗಳೆಯೂ ಅವರ್ಗಳೇ ಸುತ್ತಿ ಇರುಕ್ರದೆಯೇ ನಾನು ಮೊದಲ ಆಶೀರ್ವಾದ ಮಾತುವೆ. ದೇವರು ಹೇಳುತ್ತಾರೆ ನಾನು ಅವರನ್ನ ಅವರ ಸುತ್ತಲಿರುವ ಪ್ರದೇಶವನ್ನ ಆಶೀರ್ವಾದಕರವಾಗಿ ಏಕ ಕಾಲದಲ್ಲಿ ಮಳೆ ಪೆಯ್ಯ ಪನ್ನುವೇನ್ ಆಶೀರ್ವಾದ ಮಳೆ ಪೊಳಿಯುಂ ತಕ್ಕ ಸಮಯದಲ್ಲಿ ಮಳೆಯನ್ನು ಸುರಿಸುತ್ತೇನೆ ದಿವ್ಯ ಆಶೀರ್ವಾದದ ಮಳೆಯಾಗುವುದು. ಹಲ್ಲೆಲೂಯಾ ಹಲ್ಲೆಲೂಯಾ. ಇದಕ್ಕೆ ಮುನ್ನಾಡಿ ವಾಸಿ 23 ವಾಸನ ವಾಸ ಪಾತ್ರ ಅವಳು ಪುರಿ 23 ವಾಸಿ ಬಗ್ಲಾ. ಇಂದಿನ ವಾಕ್ಯಗಳನ್ನು ಓದುವಾಗ ತಿಳಿಯುತ್ತದೆ 23 ವಚನ. ಸಿಸ್ಟರ್ ಅದು ಎಡಿ ವಾಸಿಕನ ಕರೆಕ್ಟ್ ವಾಸಿಕನ ವಸನ ಅದನ್ನ ಕೇಳ ಎಡಿ ವಾಸಿಕನ ಹಾ ಅಂದ ಮರು ವಾಸಿಕನ ಸಾಕು ಅದೇ ಆಕ್ಚುಲಿ 23 ವಾಸನ ನಾನು ತಮಿಳ್ ವಾಸಿಕ್ರೆ ಕನ್ನಡದಲ್ಲಿ ಗೌರಿಂಗ ಅವರ್ಗಳೇ ಮೇಯ್ಕುಂಬಡಿ ಎನ್ ದಾಸನಾಗಿಯ ದಾವಿದು ಎನ್ನು ಒರೇ ಮೇಯ್ಪನೈ ನಾನು ಅವರ್ಗಳ ಮೇಲೆ ವಿಚಾರಿಕ ಏರ್ಪಡುತ್ತುವೆನ್ ಅನ್ನ ஒரு சென்டென்ஸ் நீங்க ஸ்டார்ட் பண்ணீங்கன்னா அந்த சென்டென்ஸ் முடிக்கணும். ஒன்று நான் சாலன்னு ஆரம்பிசுவாக அதனை முகிசபேக்கு. சென்டென்ஸ்ல கட் பண்ணி படிக்கணும். அதனா மத்தியதில் பிட்டு ஓதபார் அப்படின்னா நானும் தாசன் அத்தர வாசி கரெக்டாக ஒரு சென்டென்ஸ் ஸ்டார்ட் பண்ணால் வாசிக்கணும். அதான் அதுதான் நீங்கள் பார்த்தீங்கன்னா செமிகோலன் இருக்கும் கோலன் இருக்கும் புல் ஸ்டாப் இருக்கும் இதெல்லாம் எதுக்காக போடுறாங்கன்னா இப்படிதான் நம்ம புரிஞ்சுக்கணும். அப்போ தான் உங்களுக்கு வசனம் புரியும். அப்படின்னா அவர்களை மேய்க்கும்படி என் தாசனாகிய தாவீது என்னும் ஒரே மேய்ப்பனை நான் அவர்கள் மேல் விசாரிப்பதற்காக ஏற்படுத்துவேன். வாக்கிய வேளத்தில் நான் அவரனை மேய்சுவதற்காக நான் தாசனாத தாவீதன அவர் அவரனை விசாரிசுவதற்காக நான் அவர மேல நியமிசுத்தேனே. இவர் அவர்களை மேய்த்து இவரே அவர்களுக்கு மேய்ப்பனாயிருப்பார். ஆத்தனே அவரன் மேய்சி ஆத்தனே அவருக்கு குருபனாகிறார். சரி அப்ப இங்க இவரன் சொல்லப்பட்டது வந்து இயேசு கிறிஸ்து குறிக்கும். இல்லி இவரு இந்த ஹேளல்பட்டு வந்தது கர்த்தனாகிய இயேசு கிறிஸ்து தான் தாவீதனுடைய பேர். யாக்கென்றே இயேசு கிறிஸ்தனே தாவீதன பேர். ஆகையால இங்க
ದಾವಿದನ್ ಸೊಲ್ಲಪಟ್ಟ ವಸನ ಯಾರ ಕುರಿಕೆನ ಆಂಡವರಾಗಿ ಯೇಸು ಕ್ರಿಸ್ತನಲ್ಲಿ ದಾವಿದನ ಎಂದು ಹೇಳುವಾಗ ಅದು ಯಾರನ್ನ ಸೂಚಿಸುತ್ತದೆಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತ. ಅಪ್ಪ ಇಸ್ರೇಲ್ ಜನರನ್ನ ಪಾತ್ ಸೊಲ್ರಾರು ಹಾಗೆ ಇಸ್ರೇಲ್ ಜನರನ್ನ ನೋಡಿ ಹೇಳಿ ಒಂದು ಮೇಯ್ಪನನ್ನ ಏರ್ಪಡುತ್ತವೆ ಒಂದು ಕುರುಬನನ್ನ ನಾನು ಏರ್ಪಡಿಸುತ್ತೇನೆ ನಾನೇ ಅಂತ ಮಂದೆಯ ಮೇಯ್ಪೆ ನಾನೇ ಆ ಮಂದೆಯನ್ನ ಮೇಯಿಸುತ್ತೆ ಅವರು ಆಂಡವರಾಗಿ ಯೇಸು ಕ್ರಿಸ್ತ ಅವರೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತ ಇವರು ಅವರುಗಳೇ ಮೇಯ್ತು ಈತನು ಅವರನ್ನ ಮೇಯ್ ಇವರೇ ಅವ್ರಿಗೆ ಮೇಯ್ಪನ ಇರ್ಪಾರ ಈತನೇ ಅವರ ಕುರುಬನಾಗಿ ಯೇಸು ಕ್ರಿಸ್ತ ಅದು ಯೇಸು ಕ್ರಿಸ್ತ ಅಪ್ಪ ಅವ್ರು ಎಪ್ಪಡಿ ಮೇಯ್ಪನ್ ಸೊಲ್ರಾರು ಅವ್ರು ಹೇಗೆ ಮೇಯಿಸುತ್ತೇನೆ ಎಂದು ಹೇಳಿ ಉಡಂಬಡಿಕೆ ಬಂದ್ರಾರ ಒಂದು ಉಡಂಬಡಿಕೆಯನ್ನ ಮಾಡುತ್ತಾರೆ ಸೊಲ್ರ ನಾನ್ ಮಂದೆಯೈ ಆಶೀರ್ವದಿಪ್ಪೆ ಅವ್ರು ಹೇಳ್ತಾರೆ ನಾನು ಆ ಮಂದೆಯನ್ನ ಆಶೀರ್ವದಿಸುತ್ತೇನೆ ಮಂದೈ ಮೇಯಕೂಡಿಯ ಅಂತ ಮೇಟಿನ್ ಸುತ್ತುಪುರ ಆ ಮಂದೆ ಮೇಯುವಂತ ಆ ಮೇಯುವಂತ ಒಂದು ಸುತ್ತಲಿರುವಂತ ಪ್ರದೇಶವು ಇಪ್ಪ ನಾ ಸೊಲ್ಲಬಹುದು ಉಂಗ್ಳು ಪುರಿಯಲ್ಲ ಪಾಸ್ಟರ್ ಏನು ಸೊಲ್ಲುಂಗ ನಾ ತಿರುಮ ಸೊಲ್ಲಿ ಹುಡುಗರೆ ನಿಮಗೆ ಹೇಳುವಾಗ ಅದು ತಿಳಿಯದೆ ಇದ್ದರೆ ಕೇಳಿರಿ ಅದನ್ನ ಪುನಃ ಹೇಳಿ ಕೊಡುತ್ತೆ ನಾ ಆಶೀರ್ವಾದ ಇರ್ಕೃದಕ್ಕೆ ನಾನು ಆಶೀರ್ವಾದವಾಗಿರುವುದಕ್ಕೆ ಎರಡು ಸಿಚುವೇಶನ್ ಆಂಡ್ರು ಆಶೀರ್ವಾದ ಮಾತ್ರ ನನ್ನ ಸನ್ನಿವೇಶಗಳನ್ನ ದೇವರು ಆಶೀರ್ವಾದಕರವಾಗಿ ಮಾರ್ಪಡಿಸಿ ಹಲ್ಲೆಲೂಯಾ ಹಲ್ಲೆಲೂಯಾ ಸಿ ನಾವು ಏನು ಯೋಚಿಸಿರನ ನಾವು ಏನು ಯೋಚಿಸುತ್ತೇವೆ ಅಂದ್ರೆ ಎನ್ನ ಆಶೀರ್ವದಿಪದಕ್ಕೆ ದೇವರನ್ನ ಆಶೀರ್ವದಿಸುವುದಕ್ಕೆ ಎರಡು ಸಿಚುವೇಶನ್ ಆಂಡ್ರು ಆಶೀರ್ವದಿಕಿನ ನನ್ನ ಸನ್ನಿವೇಶವನ್ನ ದೇವರು ಆಶೀರ್ವದಿಸಬೇಕು ಇಟ್ ಮೇ ಬಿಸಿನೆಸ್ ಅದರ ಅರ್ಥ ನಮ್ಮ ಕೈ ಕೆಲಸಗಳು ಇಟ್ ಮೇ ಬಿಸಿನೆಸ್ ಇರಕಲಾ ನಾವು ಮಾಡುವಂತ ವ್ಯವಹಾರಗಳಾಗಿರಬಹುದು ಇಲ್ಲ ಉಂಗಳೋ ವೇಳೆಯಾ ಇರಕಲಾ ಇಲ್ಲವಾದರೆ ನೀವು ಮಾಡುವಂತ ಕೆಲಸಗಳಾಗಿರಬಹುದು ಇಲ್ಲ ಉಂಗಳೋ ನೀವು ಸೇದು ಪೊಡಿಕೋ ನೆನಕಿರ ಆ ಕಾರ್ಯ ಮಾರ್ಗ ನೀವು ಮಾಡಿ ಬದುಕಬೇಕು ನೆನೆಸುವಂತ ಕಾರ್ಯಗಳಾಗಿರಬಹುದು ಅದು ಆಶೀರ್ವಾದ ಮಾರ್ನಾತ ಅದು ಆಶೀರ್ವಾದಕರವಾಗಿ ಮಾರ್ಪಡುವಾಗ ಉಂಗಳಿಗೆ ಆಶೀರ್ವಾದ ವರ ಅದು ನಿಮಗೆ ಆಶೀರ್ವಾದವನ್ನ ತರುತ್ತದೆ ಪುರಿದಾ ಅರ್ಥವಾಯ್ತಾ ಪುರಿದಾ ಉಂಗಳಿಗೆ ಅರ್ಥವಾಯ್ತಾ ಹಲ್ಲೆಲೂಯಾ ಸೊಲೋಮಾ ಹಲ್ಲೆಲೂಯಾ அப்போ ஆண்ட சொல்றாரு நான் அவர்களையும் தேவர் ஹேளுதாரு நான் அவரன்னு அப்பனா மந்தைய அவர்களையும் அவரு என்றே ஆ மந்தையன்னு அப்புறம் அவங்களுடைய மேட்டின் அத மேய்க்க கூடிய இடம் அந்த சிச்சுவேஷன் அவங்க வேலை செய்யற இடம் மேய்க்க கூடிய இடத்தை ஆண்டவர் ஆசீர்வதிப்பார் ஆ மந்தையும் மேயுவந்த சுத்தல பிரதேசங்களನ್ನ தேவர் ஆசீர்வதிசுத்தேனே என்கிறார் ஏற்ற காலத்திலே தக்க சமயத்திலே மழை பெய்ய பண்ணுவேன் மழையன்ன சுரிசி ஆசீர்வாதமான மழை பெய்யும் திவ்ய ஆசீர்வாதத மழைய சுரியத்ததே என்று ஹல்லேலூயா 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 அப்ப ஆண்டவர் மேய்க்க ஸ்டார்ட் பண்ணறனா அந்த கர்த்தன மேய்சுவதக்கே ஆரம்பிசுவாக உங்களுடைய வாழ்க்கையும் உங்களுடைய அந்த சுற்றுச்சூழலையும் கர்த்தர் ஆசீர்வதிப்பார் தேவர் நிம்மன்ன நிம்ம சுத்தமிருந்த சன்னிவேச சந்தர்ப்பங்களை தேவர் ஆசீர்வதிசுவார் அதான் தாவீது சொல்றார் அதனே தாவீதன் ஹேளுதா வாசிங்க பாங்க 23 வசனத்துல அதிகாரத்துல நான் ஓதன கீர்த்தனைகள புத்தக 23 அத்தியாய ஓகே இங்க எப்படி ஒன்னு பார்த்தல அதே மாதிரி இங்க ஒன்னு வாசிங்க 2 வசனம் ಆತನು ಹಸಿರು ಗಾವಲುಗಳಲ್ಲಿ ಅವರ್ ಪುಲ್ಲುಲ್ಲ ಇಡಂಗಳಲ್ಲಿ ಎನ್ನೈ ಮೇಯ್ತು ನನ್ನನ್ನು ತಂಗುವಂತೆ ಮಾಡುವನು ಶಾಂತವಾದ ನೀರುಗಳ ಪಕ್ಕದಲ್ಲಿ ನನ್ನನ್ನು ನಡೆಸುತ್ತಾನೆ ನಾನು ಅವರುಗಳೇ ಆಶೀರ್ವದಿಪ್ಪೇನೆ ದೇವರು ಹೇಳುತ್ತಾರೆ ನಾನು ಅವರನ್ನ ಆಶೀರ್ವದಿಸುತ್ತೇನೆ ಸುತ್ತುಪುರದ ಆಶೀರ್ವದಿಪ್ಪೇನೆ ಅವರ ಸುತ್ತಲ ಪ್ರದೇಶವನ್ನ ಅಕ್ಕ ಒಂದು ಕುರಿಮರಿಯು ಎಲ್ಲಿ ಹೋಗಿ ಮೇಯುತ್ತದೆ ಅದು ಹಸಿರು ಗಾವಲುಗಳಲ್ಲಿ ಹೋಗಿ ಅದನ್ನ ಸರಿ ಪಣ್ಣುವಂದ್ರೆ ದೇವರು ಹೇಳ್ತಾರೆ ನಾನು ಅದನ್ನ ಸರಿಪಡಿಸು ಹಲ್ಲೆಲೂಯಾ ಹಲ್ಲೆಲೂಯಾ ಅಪ್ಪ ದಾವಿದ ಸುರಾರೆ ಕತ್ತರ ಎಬಡಿ ಮೇಯಪಾರ ಕತ್ತರ ಮೇಯಕರದನಾಲ ನನಗೆ ಅನ್ನ ಆಶೀರ್ವಾದ ಉಂಟಾ ದಾವಿದನ ಏನು ಹೇಳ್ತಾರೆ ಅಂದ್ರೆ ಕರ್ತನ ನನ್ನನ್ನು ಮೇಯಿಸುವುದರಿಂದ ಹೇಗೆ ಆಶೀರ್ವಾದ ಬರುತ್ತದೆ ಎಂದರೆ ಒಳ್ಳೆ ಗಿಡಗಳಲ್ಲಿ ಮೇಯ್ತು ಆತನ ಹಸಿರು ಗಾವಲುಗಳಲ್ಲಿ ಶಾಂತವಾದ ನೀರುಗಳ ಬಳಿ ನನ್ನ ದೇವರು ತಂಗುವಂತೆ ಮಾಡಿ ಆಶೀರ್ವಾದ ಮಾಡಿರುಪ ನಾನು ಆಶೀರ್ವಾದಕರವಾಗಿರುತ್ತೆ ನಾ ಹೋಗಿ ಮೇಯುವಂತ ಸ್ಥಳವು ಅದು ಹಸಿರಿನಿಂದ ತುಂಬಿದಾಗಿರುತ್ತೆ என்னுடைய தாகம் தணியக்கூடிய நீர் நிறைந்ததா அது நம்ம தாகவன தீரிசுவந்த நீர்களாகிறது அப்போ நம்மளுடைய வாழ்க்கையிலே எப்படி ஆடு அது மேய்த்தனாலே புஷ்டியும் பசுமையுமா இருக்கிறதோ ஆசீர்வாதமா இருக்கிறதோ அதே போல உங்களுடைய வாழ்க்கையை உங்களை மேய்க்கும் பொழுது உங்களுடைய வாழ்க்கையினுடைய சுற்றுப்புறத்தினாலே நீங்கள் ஆசீர்வாதமா இருப்பீங்க ஏக அந்த குறிமறியும் மேயுவாக அது ஒன்று பௌஷ்டிகமாக இருத்ததோ அதே ರೀತಿಯಾಗಿ ದೇವರು ನಿಮ್ಮ ಸುತ್ತಲ ಪ್ರದೇಶಗಳನ್ನು ಆಶೀರ್ವದಿಸಿ ನಿಮ್ಮನ್ನ ಆಶೀರ್ವಾದವಾಗಿ ಇಡ್ತಾರೆ ಹಲ್ಲೆಲೂಯಾ ಹಲ್ಲೆಲೂಯಾ ಕತ್ತರು ಉಂಗಳ ಮೇಯ್ಕ ಸ್ಟಾರ್ಟ್ ಪಣ್ಣ ಉಂಗಳ ಆಶೀರ್ವಾದ ಉಂಗ ವಾಳ್ಕಿಲ ಆಶೀರ್ವಾದ ಸ್ಟಾರ್ಟ್ ದೇವರು ನಿಮ್ಮನ್ನ ಮೇಯಿಸುವುದಕ್ಕೆ ಆರಂಭಿಸುವಾಗ ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಆರಂಭವಾಗಿದೆ ಆನಾ ಆಂಡವರು ಉಂಗಳ ಮೇಯ್ಪದಕ್ಕೆ ಒರೇ ಒಂದು ರಹಸ್ಯ ಮಟ್ಟನ ಇರುತ್ತೆ ಅದ ಕತ್ತರು ನಿಮ್ಮನ್ನ ಮೇಯಿಸುವುದಕ್ಕೆ ಒಂದೇ ಒಂದು ರಹಸ್ಯ ಮಾತ್ರ ಇದು ನಿಮಗೆ ನೆನಪಲ್ಲಿ വെச்சிட்டீங்கனா இப்ப உங்களுக்கு நான் சொல்றது புரியும் ಇದು ನಿಮ್ಮ ಮನಸ್ಸಿನಲ್ಲಿ ನೀವು ಇಟ್ಟುಕೊಳ್ಳುವಾಗ ಹೇಳುವಂತದ್ದು ನಿಮಗೆ ತಿಳಿಯುತ್ತದೆ ವಾಸಿಂಗ ಬಗ್ಲಾ ಯೋಹಾನ ಹೇಳಿದ ಸುವಿಶೇಷ ಪುಸ್ತಕದಲ್ಲಿ ಯೋಹಾನನ ಸುವಾರ್ತೆಯ ಪುಸ್ತಕ ಪತ್ತಾಮ ಅಧಿಕಾರ 10ನೇ ಅಧ್ಯಾಯ ಒಂಬತ್ತನೇ ವಚನ ನಾನೇ ಆ ಬಾಗಿಲು ನನ್ನ ಮೂಲಕವಾಗಿ ಯಾವನಾದರೂ ಪ್ರವೇಶಿಸಿದರೆ ಅವನು ರಕ್ಷಣೆ ಹೊಂದುವನು ಇದಲ್ಲದೆ 11th verse
நானே ஒளே நானே நல்ல மெய்ப்பன் நானே நல்ல மெய்ப்பன் அப்போ இந்த நல்ல மெய்ப்பன் என்ன சொல்றாருன்னா நீங்க வாசிக்கும் பார்க்கலாம் இதுல ரெண்டாம் வசனம் மூணாம் வசனம் நாலாம் வசனம் எழுதி மூணு நாள்கண்ணே வச்சினவன ஓதோண ஆதரே பாகிலனிந்த ஒழகே பருவவனு ஆ குறிகள குருபனாகித்தானு ಬಾಗಿಲು ಕಾಯುವವನು ಅವನಿಗೆ ತೆರೆಯುತ್ತಾನೆ ಮತ್ತು ಕುರಿಗಳು ಅವನ ಸ್ವರವನ್ನು ಕೇಳುತ್ತವೆ ಒಂದು ಫಸ್ಟ್ ಆಟುಕುಟ್ಟಿಗೆ ಅವನ ವಾರ್ತೆಯೇ ಕೇಳಕಣ ಅವನು ತನ್ನ ಸ್ವಂತ ಕುರಿಗಳನ್ನು ಹೆಸರು ಹೇಳಿ ಕರೆದು ಅವುಗಳನ್ನು ಹೊರಗೆ ನಡೆಸುತ್ತಾನೆ ಅವನು ತನ್ನ ಕುರಿಗಳನ್ನು ಹೊರಗೆ ಬಿಟ್ಟ ಮೇಲೆ ಅವುಗಳ ಮುಂದೆ ಹೋಗುತ್ತಾನೆ ಕುರಿಗಳು ಅವನ ಸ್ವರವನ್ನು ತಿಳಿದುಕೊಳ್ಳುವುದು ಅವನನ್ನು ಹಿಂಬಾಲಿಸುತ್ತಾನೆ ಮುಂದೆ ಹೋಗುವವರ ಹಿಂದೆ ನೀವು ಹೋಗುವಾಗ ನಿಮಗೆ ಆಶೀರ್ವಾದ ಅವರು ಎಪಡಿ ಮೇಯ್ಕ ಪೋರಾರೆ ಅತ್ತನ್ನು ಹೇಗೆ ಮೇಯಿಸುವುದಕ್ಕೆ ಹೋಗುತ್ತೆ ಕುರಿಮರಿಗಳನ್ನು ಹೊರಗಡೆ ಬಿಟ್ಟ ನಂತರ ದೇವರ ಆ ಕುರಿಗಳ ಮುಂದೆ ಹೋಗುತ್ತೆ ಎರಡು ರೀಸನ್ ಸುಳ್ರಾರು ಅದಕ್ಕೆ ಎರಡು ಕಾರಣ ಹೇಳುತ್ತಾರೆ ಏನ ಸುಳ್ಳಾರನ್ನ ಆಡುಗಳು ಆ ಸತ್ತಕ್ಕೆ ಸೆವಿ ಕೊಡುಕು ಕುರಿಗಳು ಆ ಕುರುಬನ ಶಬ್ದಕ್ಕೆ ಕಿವಿ ಕೊಡಬೇಕು ರೆಂಡಾವದು ಎರಡನೇದಾಗಿ ಆಡುಗಳು ಅವನ್ ಸತ್ತತೆ ಅರಿಂದಿರುಕರಬಡಿ ಕುರಿಗಳು ಆ ಕುರುಬನ ಶಬ್ದವನ್ನ ತಿಳಿದಿರುವುದರಿಂದ ಆ ಕುರುಬನನ್ನ ಹಿಂಬಾಲಿಸುತ್ತೆ ಈ ಕಾರ್ಯವನ್ನ ನೀವು ಚೆನ್ನಾಗಿ ಆಡುಗಳೇ ಮೇಯ್ಪೆ ದೇವರು ಹೇಳ್ತಾರೆ ನಾನು ನನ್ನ ಕುರಿಮರಿಯ ಕುರಿಗಳನ್ನ ಮೇಯಿಸುತ್ತೆ ಅವರ ಸತ್ತಕ್ಕೆ ಸೆವಿ ಕೊಡುಕು ನಾವು ದೇವರ ಶಬ್ದಕ್ಕೆ ಕಿವಿ ಕೊಡಬೇಕು ಅವ್ರಿಗೆ ಬಿನ್ನಾಡಿ ಪೋವ ನಾವು ದೇವರನ್ನ ಹಿಂಬಾಲಿಸಬೇಕು ಅಪ್ಪ ಅವ್ರು ಎಪಡಿ ಮೇಯ್ಕಿರಾರೆ ಆಗ ದೇವರು ನಮ್ಮನ್ನ ಹೇಗೆ ಮೇಯಿಸುತ್ತೆ ಇಡಗಳಲ್ಲಿ ಮೇಯ್ತು ಹಸಿರು ಗಾವಲುಗಳಲ್ಲಿ ನಮ್ಮನ್ನ ಮೇಯಿಸುತ್ತೆ ಅಮರಣ ಶಾಂತವಾದ ನೀರುಗಳ ಬಳಿಗೆ ನಮ್ಮನ್ನ ನಡೆಸುತ್ತೆ ಅವರಿಗೆ ಏನು ದೊರಕುತ್ತದೆ ಆಶೀರ್ವಾದ ಆಶೀರ್ವಾದವೂ ದೊರಕುತ್ತೆ ಕೊರೆಯೇ ಯಾವ ಕೊರತೆಯೇ ಇರುವುದಿಲ್ಲ ಸಮಸ್ಯೆ ಎಲ್ಲಿದೆ ಗೊತ್ತಾ ಮೇಯ್ಕರು ಕುರುಬನ ಬಳಿಯಲ್ಲಿ ಇಲ್ಲ ಕುರಿಗಿಡ ಆದರೆ ಕುರಿಗಳ ಬಳಿಯಲ್ಲಿದೆ ಏನ ಅವರ ಸತ್ತತ್ತೆ ಕೇಟು ಅವರಿಗೆ ಪಿನ್ ಸೆಂಟ್ರಾಲ್ ಅವರು ಕೊಂಡು ಹೋಯ್ ಮೇಯ್ಕರ ಇಡಂ ಶ್ರೇಷ್ಠವಾ ಇರ್ಕ ಯಾಕೆಂದ್ರೆ ದೇವರ ಶಬ್ದಕ್ಕೆ ಕಿವಿಗೊಟ್ಟು ನಾವು ದೇವರನ್ನ ಹಿಂಬಾಲಿಸುವಾಗ ದೇವರ ನಮ್ಮನ್ನ ಕರೆದುಕೊಂಡು ಹೋಗಿ ಮೇಯಿಸುವಂತ ಸ್ಥಳವು ಶ್ರೇಷ್ಠವಾಗಿರುತ್ತೆ ಹಲ್ಲೆಲೂಯಾ ಹಲ್ಲೆಲೂಯಾ ಅವರು ಆಡುಗಳ ವೆಳಿಯ ಬಿಟ್ಟ ಉಡನೆ ಮೊದಲ ಆಂಡ್ರ ಸೇರ ಅದು ಮೇಯ್ಪದಕ್ಕೆ ಮುನ್ನಾಡಿ ಪೋರಾರ ದೇವರು ಕುರಿಮರಿಗಳನ್ನ ಆ ಕುರಿಗಳನ್ನ ಹೊರಗೆ ಬಿಟ್ಟ ನಂತರ ಅದನ್ನ ಮೇಯಿಸುವುದಕ್ಕಾಗಿ ಆ ಕುರಿಗಳ ಮುಂದೆ ಸುಡಾರ ಅದು ಏನ್ ಸತ್ತತೆ ಕೇಕನ್ ಸುಡ್ರ ದೇವರು ಹೇಳುತ್ತಾರೆ ಆ ಕುರಿಗಳ ನನ್ನ ಶಬ್ದವನ್ನ ಅದು ಏನ್ ಸತ್ತತೆ ಅರಿಂದಬಿಡಿಯ ನಂಗೆ ಪಿನ್ ವರ ಸುಡ್ರ ಎರಡನೆಯದಾಗಿ ಆ ಕುರಿಗಳು ಆ ಕುರುಬನ ಶಬ್ದವನ್ನ ತಿಳಿದಿರುವುದರಿಂದ ಆ ಕುರುಬನನ್ನ ಹಿಂಬಾಲಿಸ ಅಪ್ಪ ಅದು ಅವ್ರು ಕೂಟ್ಟು ಬೈಟು ಅಳಗ ಮೇಯ್ಕಿರ ದೇವರು ಆ ಕುರಿಗಳನ್ನ ಕರೆದುಕೊಂಡು ಹೋಗಿ ಸುಂದರವಾಗಿ ಮೇಯ್ಲೂಯಾ ಹಲ್ಲೆಲೂಯಾ ಅಪ್ಪ ಕುರಿಗಳಿಗೆ ಆಶೀರ್ವಾದ ಆಗ ಕುರಿಗಳಿಗೂ ಆಶೀರ್ವಾದ ಅಂದ ಎಡಮು ನಲ್ಲಾ ಇರ್ಕ ಆ ಒಂದು ಪ್ರದೇಶವು ಚೆನ್ನಾಗಿ ಅಂದ ಎಡತ್ಲ ಪುಳ್ಳು ವಳರ್ನ ಆ ಒಂದು ಪ್ರದೇಶಗಳಲ್ಲಿ ಏಟ ಕಾಲದಲ್ಲಿ ನಾನು ಮಳೆ ಪೆಯ್ಯ ತಕ್ಕ ಸಮಯದಲ್ಲಿ ನಾನು ಮಳೆಯನ್ನ ಸುರಿಸುತ್ತೆ ಆಶೀರ್ವಾದ ಮಳೆ ಪೆಯ್ಯ ಆಶೀರ್ವಾದ ಮಳೆ ಸುರಿಯ ಸಾಪಡೋ ಕುರಿ ತೃಪ್ತಿಯಾಗಿ ಸೇವಿ ಆಡುಗಳು ತೃಪ್ತಿಯಾ ಇರುಕೋ ಕುರಿಗಳು ತೃಪ್ತಿಯಾಗಿ ದೇವರು ನಮ್ಮ ನಡೆಸುವ ಆಂಡವರ್ ನಮ್ಮ ಸೂನ್ ದೇವರ ನಮ್ಮನ್ನ ನಡೆಸುವಾಗ ದೇವರ ನಮ್ಮ ಪರಿಸ್ಥಿತಿಗಳನ್ನ ಸರಿಪಡಿಸುತ್ತೆ ಉಂಗಳುಡಿಯ ವೇಳೆ ಸಲ ತಾಂಡ್ರ ಆಶೀರ್ವದಿಪ್ಪಾರೆ ನಿಮ್ಮ ಕೆಲಸದ ಪ್ರದೇಶವನ್ನ ದೇವರ ಬಿಸ್ನೆಸ್ ಆಂಡ್ರ ಆಶೀರ್ವದಿಪ್ಪ ನಿಮ್ಮ ವ್ಯವಹಾರವನ್ನ ದೇವರ ಆಶೀರ್ವಾದ ಅದನ್ನ ನಿಮಗೆ ತೃಪ್ತಿ ಸಾಪಿಟ್ಟು ಮೇಲೆ ಬರಬೇಕಾದ್ರೆ ನೀವು ತೃಪ್ತಿಯಾಗಿ ಅದನ್ನ ಆ ಒಂದು ಪ್ರತಿಫಲವನ್ನ ತಿಂದು ಮೇಲೆ ಬರುವಂತೆ ದೇವರು ಮಾಡುತ್ತಾರೆ ಬೈಬಲ್ ಸುಳ್ಳದೆ ಅದೇ ಸತ್ಯ ಹೇಳುತ್ತದೆ ದಾವಿದ್ ಸುಳ್ಳರು ದಾವಿದ್ ಹೇಳುವುದು ವರ ವರ ವೃತ್ತಿ ಅಡೆಂದು ಪ್ರಿಯ ಮನುಷ್ಯನ ದಾವಿದನು ಕಾಲವು ಬರ ಕಾಲವು ಬರಬರುತ್ತಾತನು ವೃದ್ಧಿಯಾಗಿ ದೊಡ್ಡವನ ಸುಳ್ಳರು ಕತ್ತರಿಯನ್ ಕುರುಬನ್ ಆದ್ದರಿಂದ ದಾವಿದನು ಹೇಳ್ತಾನೆ ಕರ್ತನು ನನ್ನ ಕುರುಬನ್ ಅವ್ರು ಮೇಯ್ಕೊಳ್ಳುದು ನಿಮಗೆ ಮೇನ್ಮೆ ಅಡೆಯುವಿಂಗೆ ದೇವರು ನಿಮ್ಮನ್ನ ಮೇಯಿಸುವಾಗ ನೀವು ಶ್ರೇಷ್ಠ ಸ್ಥಾನವನ್ನು ಉಯರ್ತಪಡುವಿಂಗೆ ನೀವು ಉನ್ನತ ಕೇರಿಸಲು ಅದಕ್ಕೆ ಕಾರಣ ಏನು ಗೊತ್ತೆ ಅರಿಂದ ಬಿನ್ನಾಡಿ ಪೋಣ ನೀವು ದೇವರ ಶಬ್ದವನ್ನ ತಿಳಿದುಕೊಂಡು ದೇವರನ್ನ ಹಿಂಬಾಲಿಸಬೇಕು ಆಂಡವರು ರೆಂಡು ವಿಧಮಾನ ಕಾರ್ಯತೆ ವೆಚ್ಚ ಅಂದ್ರೆ ದೇವರು ಎರಡು ವಿಧವಾದ ಕಾರ್ಯಗಳನ್ನ ಇಟ್ಟು ಹೇಳುತ್ತಾರೆ ರೆಂಡು ವಿಧಮಾನ ಕಾರ್ಯ ಎರಡು ವಿಧವಾದಂತ ಒಂದು ಸಂಗತಿ ಆಡು ಅಭಿನ್ವರ್ಮೋದು ಅದು ಪಿರಿಕಿರಾರ್ ಕುರಿಗಳೇ ಎಂದು ಬರುವಾಗ ಅದನ್ನ ಅವರು ವಿಭಾಗಿಸುತ್ತಾರೆ ಆಡು ಕುರಿಗಳು ಆಡು ಕುರಿಗಳು ಆಡನೇ ಸೊಲ್ಲೆ ಆಡು ಸೊಲ್ಲೆ ಆಡು ಸೊಲ್ಲೆ ಓಕೆ ಆಡನ್ನ ತಿರಿಯಲ್ಲ ಓಕೆ ರೆಂಡು ವಿಧಮಾನ ಉಂಟು ಅದರಲ್ಲಿ ಎರಡು ವಿಧವಾದದ್ದು ಒಂದು ಕುರಿ ಒಂದು ಕುರಿ ಇನ್ನೊಂದು ಮೇಕೆ ಇನ್ನೊಂದು ಮೇಕೆ ಒಂದು ಕುರಿ ಇನ್ನೊಂದು ಮೇಕೆ ಇನ್ನೊಂದು ಮೇಕೆ ಅಪ್ಪ ಒಂದು ಮೇಕೆಯ ಪಾತ ಆಂಡ ಸುಳ್ರಾರೆ ಆ ಒಂದು ಮೇಕೆಯನ್ನ ನೋಡಿ ದೇವರು ಹೇಳುತ್ತಾರೆ ನೀ ಸೊಲ್ರ ಬಚ್ಚೆ ಕೇಕ ಮಾಟ್ರೆ ಸುಳ್ರ ನೀನು ಹೇಳುವಂತ
ಕೇಳುವುದಿಲ್ಲ ಅಂತ. ಕರೆಕ್ಟ್ ಸೊಲ್ರ ಇಲ್ಲಯಾ? குறிய பார்த்து சொல்றாரு. அதர் குறிகளை நோடி ஹெழுத்தாரு. நீ வந்து வலப்பக்கத்துல குறிய பார்த்து சொல்றாரு, நீ என்னுடைய சமாதானத்துக்குள்ள வா. அதர் பலபார்ஸ்வதல்ல இருந்த குறிகளை நோடி ஹெழுத்தாரு, நீ நம்ம சமாதானதுளகே பிரவேசிசு. ஆடுதான் அது ஆடுகளே. ரீசர் ரெண்டு. அதர் அதரல் எழு வித குறியா மேக்கியா? அது குறினா அதுவா மேக்கேனா? சரியா, இத நீங்க புரிஞ்சிக்கணும். இத நீ தெரிந்து கொள்ளಬೇಕು. குறி மேய்ப்பன்ற வார்த்தையை கேட்கும். குறிகளு குருபன சப்தவன கேளுத்தது. மேய்க்கே ரொம்ப கஷ்டம். ஆதரே மேய்க்கே பாழ கஷ்டம் இல்லையா? நான் ஆடு மேய்ச்சிருக்கனால எனக்கு தெரியும். போதக்கரு அந்த ஆடுகளை மேய்ச்சிருவதற்கு அவருக்கு தெரியும். கிராமத்துல நான் ஆடு மேய்ச்சிருக்கிறேன். கிராமத்தில் அவர் அதனை மேய்ச்சித்தாரு. குறி மெய்ப்பனுடைய சத்தத்தை கேட்டு எல்லாமே வந்து நிற்கும். குறிகளோ ஆ குருபன சப்தவன கேளு எல்லோ வந்து ஒரு ஸ்தலத்தில் நில்லுத்தது. செம்மறி ஆடுன்னு சொல்லுவோம் நாங்க அதனா குறிமறி. சரியா, ஆனா அந்த மேய்க்க சொரபச்சு கேட்க. அதுல மேய்க்கே ஹேழுவ மாத்தன கேளுவதில்ல. அதுக்கு கண்ணு யாவ கடை ஹோகுத்தே ஆ கடைக்கு அது ஹோகுத்தது. சரியா, பாக்குறதெல்லாம் அது நல்லா தெரியும். அத நோடுவதெல்லாம் அதுக்கு ஒள்ளையதாகி தோறுத்தது. ஆனா கடைசியில அடி வாங்கிட்டு திரும்ப வரும். அத கொனையராகி அது உதயன திந்து வாபஸ். இந்த சப்ஜெக்ட் போக கூடாதுன்னு நினைச்சேன். ಹಸಿರು ಗಾವಲುಗಳಲ್ಲಿ ಮೇಯಿಸಿ ಶಾಂತವಾದ ನೀರುಗಳ ಪಕ್ಕದಲ್ಲಿ ನನ್ನ ನಡೆಸುತ್ತ ಮೊದಲಾವದು ಕಾರ್ಯ ಉಂಗಳಿಗೆ ಆಶೀರ್ವಾದ. ಅದನ್ನ ಮೊದಲನೆಯ ಕಾರ್ಯ ನಿಮಗೆ ಆಶೀರ್ವಾದ. ಉಂಗ ಎಡತ್ತ ಆಂಡ್ರ ಆಶೀರ್ವಾದ. ಮೊದಲನೆಯದಾಗಿ ನಿಮ್ಮ ಸ್ಥಳವನ್ನ ದೇವರ ಆಶೀರ್ವಾದ. ಸಿಚುವೇಶನ್ ಆಂಡ್ರ ಆಶೀರ್ವಾದ. ನಿಮ್ಮ ಸನ್ನಿವೇಶ ಸಂದರ್ಭಗಳನ್ನ ದೇವರ ಆಶೀರ್ವಾದ. ಹಲ್ಲೆಲೂಯಾ ಹಲ್ಲೆಲೂಯಾ. ಎರಡಾವದು ಎರಡನೆಯದಾಗಿ ಇಪ್ಪ ಸೊಲ್ರದು ಒಂದು ಆಶೀರ್ವಾದ ಸೊಲ್ಲಿಟ್ ಇರಕ ಇಲ್ಲಯಾ. ಈಗ ನಾವು ಧ್ಯಾನಿಸುತ್ತಿರುವಂತದ್ದು ಬಂದು ಆಶೀರ್ವಾದ. ಎರಡನೇ ವಾಸಿ 34ನೇ ಅಧಿಕಾರ ಎಸೇಕಿಯಲ್. ಏಜಕೇಲನ ಪುಸ್ತಕ 34ನೇ ಅಧ್ಯಾಯ. ಮತ್ತು ಅವರು ಇನ್ನು ಮೇಲೆ ಅನ್ಯ ಜನಾಂಗಗಳಿಗೆ ಕೊಳ್ಳೆಯಾಗುವುದಿಲ್ಲ, ಭೂಮಿಯ ಮೃಗಗಳು ಅವರನ್ನು ತಿನ್ನುವುದಿಲ್ಲ, ಮತ್ತು ಯಾರೂ ಅವರನ್ನು ಎದುರಿಸುವವರಿಲ್ಲದೆ ನಿರ್ಭಯವಾಗಿ ವಾಸವಾಗಿರುವಾಗ ಆ ಜನರು ದೇವಿಸುವಂತ ಜನರು ನಿರ್ಭಯವಾಗಿ ವಾಸಿಸುವುದು. அவர்கள் சுகமாய் தங்குவார்கள். தமிழ் பாஷாந்தரத்தில் பரையல்பட்டு அவர் சௌக்கியவாகி வாசம். அல்லேலூயா அல்லேலூயா. முதலாவது ஆசீர்வாதம், முதலனையதாகி இரண்டாவது சுகமா இருப்பாங்க. முதலனையதாகி நம்ம பிரதேச ஆசீர்வாதம். இனி புறஜாதிகள் அவர்களை புறஜாதிகளுக்கு அவர்கள் கொள்ளையாவதில்லை. வாக்கிய எழுத்தது இன்னும் மேலே அவர் அந்நிய ஜனாங்களுக்கு கொள்ளையாகுவதில்லை. பூமியின் மிருகங்கள் அவர்களை பட்சிப்பதும் இல்லை. பூமிய மிருகங்கள் அவரனை தின்னுவதில்ல. தத்தளிக்க பண்ணுவார் இல்லாமல் யாரும் அவரனை எதரிசுவர் இல்லதே சுகமா இருப்பாங்க. அவர் நிர்பயவாகி சௌக்கியவாகி வாச. பக்கத்தில் இருக்க கை கொடுத்து சொல்லுங்க, இனிமேல் நீங்க சுகமா இருப்பீங்க. பக்கத்தில் இருக்க கை கொட்டு கேளு, இன்னும் முந்தைய நீங்க சௌக்கியவாகி இருக்கீரா அந்த. கீர்த்தனைகள புஸ்தக 23ನೇ அத்தியாயத 3ನೇ வசனವನ್ನ ஓது. பிராணவன் என் ஆத்மாவை தேற்றி புனர்ஜீவிச மாடுத்தானே, தம்முடைய நாமத்தின் நிமித்தம் தன் ஹெசரின் நிமித்தம் நீதியின் பாதையில் நடத்துவார். அல்லேலூயா. நீதிய தாரிகளில் நடிசத்தார். இனி அவர் என்ன, என் ஆத்மாவை தேற்றி அப்படின்னா என் ஆத்மாவுக்கு நிம்மதி தந்து தேவர நம்ம ஆத்மாவுக்கு சௌக்கியவன கொட்டு. இனிமேல் என் ஆத்மா வேதனைப்படாது. இன்னும் முந்தைய நம்ம ஆத்மா
ವೇದನೆ ಪಡದಂತೆ ದುಃಖಪಡದಂತೆ ಕಳವಳಪಡದೆ ಕಳವಳಪಡದಂತೆ ಹಲ್ಲೆಲೂಯಾ ಹಲ್ಲೆಲೂಯಾ ಅಬ ಆಂಡವರ್ ಉಂಗಳೆ ಮೇಯ್ಕು ಮೊಳದು ಉಂಗಳೆ ಹೃದಯಂ ಆಂಡವರ ತೇಟಪಡು ಅಂದ ದೇವರ ನಿಮ್ಮನ್ನ ಮೇಯಿಸುವಾಗ ನಿಮ್ಮ ಹೃದಯವು ದೇವರಿಂದ ಆಧರಿಸಲ್ಪಡುತ್ತದೆ ಆಂಡವರ ಉಂಗಳೆ ತೇಟ ಮೊಳದು ನೀವು ಎಬಡಿ ಇರುವಿಂಗ ದೇವರ ನಿಮ್ಮನ್ನ ಮೇಯಿಸುವಾಗ ನೀವು ಹೇಗಿರುತ್ತೀರಾ ವಾಸಿಂಗೆ ಸಂಗೀತಗಳ ಪುಸ್ತಕ 4ನೇ ಅಧಿಕಾರ ಕಡೆಯಸಿ ವಚನ ಕೀರ್ತನೆಗಳ ಪುಸ್ತಕ 4ನೇ ಅಧ್ಯಾಯ ಕೊನೆಯ ವಾಕ್ಯ ಫಾಸ್ಟಾ ಎಂಗಡ ವಾಂಗ ಪೋಂಗ ಈಸಿಯಾ ಇರಂಗ ಬರ್ಗ சமாதானத்தோட படுத்துக்கொண்டு நித்திரை செய்வேன் கர்த்தர் நீர் ஒருவரே என்னை தேற்றுகிற தெய்வம் அல்லேலூயா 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 ಸಮಾಧಾನವಾಗಿ ಮಲಗಿ ನಿದ್ರೆ ಸಹ ಮಾಡುವೆನು ಯಾಕೆಂದರೆ ಕರ್ತನೆ ನೀನೊಬ್ಬನೇ ನನ್ನನ್ನು ಸುರಕ್ಷಿತವಾಗಿ ನಾನು ಇನಿಮೇಲ್ ಎಂತ ಪ್ರಚನೆ ಇಲ್ಲಾಮ ಸುಗಮ ಇರ್ಬೋದು ನೀವು ನಾವು ಇನ್ನು ಮುಂದೆ ಯಾವ ಸಮಸ್ಯೆಯೂ ಇಲ್ಲದೆ ಸೌಖ್ಯವಾಗಿರುತ್ತೆ ಯಾಕೆ ಆಂಡ್ರೂ ಮೇಯ್ಕಿರಾರ ದೇವರ ನಿಮ್ಮನ್ನ ಮೇಯಿಸುವುದು ಮೇಯ್ಕಿರಾರ ದೇವರ ನಿಮ್ಮನ್ನ ಹೇಗೆ ಮೇಯಿಸಿ ನಿಮ್ಮ ಹೃದಯಗಳನ್ನ ದೇವರು ನೀತಿ ತನ್ನ ಹೆಸರಿನ ನಿಮಿತ್ತ ದೇವರು ಆತನ ನೀತಿಯ ಮಾರ್ಗಗಳಲ್ಲಿ ಸುಗಮ ಪಡೆದು ನಿದ್ರೆ ನಾನು ಸೌಖ್ಯವಾಗಿ ಮಲಗಿ ನಿದ್ರೆ ಮಾಡಿ ಒಬ್ಬರೇ ಎನ್ನ ಸೌಖ್ಯಮ ಇರುಕಪ್ಪ ನೀವೊಬ್ಬರೇ ನಮ್ಮನ್ನ ಸೌಖ್ಯವಾಗಿ ವಾಸಿಸುವಂತೆ ಹಾಗೆ ನಾಳೆ ಮೇಯ್ಕುಂಬಡಿಯ ನೀವು ದೇವರು ನಿಮ್ಮನ್ನ ಮೇಯಿಸುವಂತೆ ನಿಮ್ಮನ್ನ ನೀವು ಒಪ್ಪಿಸಿಕೊಡಿ ಅವ್ರು ಮೇಯ್ಕ ಆರಂಭಿಕೊಂಡು ದೇವರು ನಿಮ್ಮನ್ನ ಮೇಯಿಸುವುದಕ್ಕೆ ಪ್ರಾರಂಭಿಸುವಾಗ ಸಮಾಧಾನ ನಿಮ್ಮ ಮನಸ್ಸಿನಲ್ಲಿ ಸಮಾಧಾನ ನಿಮ್ಮದಿ ನಿಮ್ಮ ಮನಸ್ಸಿನಲ್ಲಿ ನೆಮ್ಮದಿ ಮೇಯ್ಕವರ್ ಮೇಯ್ಕರ ದೇವ ಉನ್ಮೈ ಉಳ್ಳ ಆಂಡವ ನಿಮ್ಮನ್ನ ಮೇಯಿಸುವಂತ ದೇವರು ನಂಬಿಕಸ್ಥನಾದರೆ ನಾಡುಗಳಿಗಾಗಿ ನನ್ನ ಜೀವನೇ ಹೇಳುತ್ತಾರೆ ನನ್ನ ಕುರಿಮರಿಗಳಿಗೋಸ್ಕರ ನಾನು ಜೀವವನ್ನೇ ಕೊಡುತ್ತೆ ಕೂಲಿಕಾರನ್ ಆಪತ್ತು ಬರಬಹುದು ಆಡುಗಳು ಬಿಟ್ಟು ಓಡಿ ಹೋಗುವಾನ ಕೂಲಿಗೆ ಇರುವವನು ಒಂದು ಆಪತ್ತು ಬರುವಾಗ ಕುರಿಗಳನ್ನು ಬಿಟ್ಟು ಓಡು ಆಂಡವರ ಯೇಸು ಕ್ರಿಸ್ತ ಹೇಳ್ತಾರೆ ಆದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ್ ಹೇಳುತ್ತಾರೆ ಅದು ನನ್ನ ಸ್ವಂತ ಕುರಿ ಆಡುಗಳಿಗಾಗಿ ಜೀವವನ್ನೇ ಕೊಡುತ್ತೇನೆ ನಾನೇ ಒಳ್ಳೆಯ ಕುರುಬನು ಅವರು ನೆಮ್ಮದಿ ದೇವರು ನಿಮಗೆ ನೆಮ್ಮದಿಯನ್ನ ಕೊಡುತ್ತಾರೆ ಇನಿಮೇಲ್ ಉಂಗಳಿಗೆ ವಿರೋಧಿಗಳು ಯಾರು ಅಂದ ಇನ್ನು ಮುಂದೆ ನಿಮ್ಮನ್ನ ಹಾಗೆ ಮಾಡುವವರು ನಿಮ್ಮನ್ನ ವಿರೋಧಿಸುವವರು ಯಾರು ಇರುವುದೇ ಆಂಡವರು ಉಂಗ ಉಳ್ಳತ್ತಲೇ ಆರದಲ್ಲಿ ಯಾಕಂದ್ರೆ ದೇವರು ನಿಮ್ಮ ಮನಸ್ಸಿನೊಳಗೆ ಸಮಾಧಾನವನ್ನು ಕೊಡುವ ನೆಮ್ಮದಿಯ ತರುವ ನೆಮ್ಮದಿಯನ್ನು ಕೊಡುವುದರ ಸಮಾಧಾನದಿಂದ ದೇವರು ನಿಮ್ಮನ್ನ ತುಂಬಿಸುವುದರಿಂದ ಪೌಲು ಬಿಡಿ ಅದಂದಲೇ ಪೌಲು ಈ ರೀತಿಯಾಗಿ ಅವರು ಮೇಯ್ಕರನಾಲ ದೇವರು ನಿಮ್ಮನ್ನ ಮೇಯಿಸುವುದೇ ಒಂದ ಕುರಿತು ಕವಲಪಡಾದ ನೀವು ಯಾವುದರ ಕುರಿತಾಗಿ ಎಲ್ಲಾವಟ್ಟೆ ಕುರಿತು ಮೇಯ್ಪಡುತ್ತ ಎಲ್ಲದರ ಕುರಿತಾಗಿ ನೀವು ದೇವರ ಬಳಿ ತಿಳಿಯಪಡಿ ವಾಸಿಗೆ ಬಗ್ಗೆ ಫಿಲಿಪಿಯ 4ನೇ ಅಧ್ಯಾಯ 6ನೇ ವಚನ ವಾಸಿಗೆ ಫಿಲಿಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಾಕ್ಯ ಹಲ್ಲೆಲೂಯಾ ಹಲ್ಲೆಲೂಯಾ ವಾಸಿಗೆ ಬಗ್ಗೆ ಯಾವ ಸಂಬಂಧವಾಗಿಯೂ ಚಿಂತೆ ಕುರಿತು ನಿಮಗೆ ಕವಲಪಡಾಮ ಸರ್ವ ವಿಷಯದಲ್ಲಿ ಎಲ್ಲ ವಿಷಯದ ಕುರಿತು ದೇವರ ಮುಂದೆ ಕೃತಜ್ಞತಾ ಆಂಡವರಿಗೆ ನಿಮಗೆ ತಿಳಿಯಪಡಿಸಿ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿ ಹಲ್ಲೆಲೂಯಾ ಹಲ್ಲೆಲೂಯಾ ಅಪ್ಪ ಅವರು ಏನು ಸೇವಾರೆ ಆಗ ದೇವರು ಏನು ಮಾಡುತ್ತಾರೆ ಆಗ ಎಲ್ಲಾ ಗ್ರಹಿಕೆಯನ್ನು ಮೀರುವ ಬುದ್ಧಿ ಅಬ್ಬಿನಾ ಅವರ ಯೋಚನೆ ಅವರ ನೆನಪು ಇಂದ ಮೂಳಕ್ಕೆ ಇಂದ ಯೋಚನೆಗೆ ಮೀರುವಂತ ಪರಿಯ ಕಾರ್ಯತೆ ನಿಮ್ಮ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು ಮನಸ್ಸುಗಳನ್ನು ಕ್ರಿಸ್ತ ಯೇಸುವಿನ ಮೂಲಕ ಕಾಯು ಹಲ್ಲೆಲೂಯಾ ಹಲ್ಲೆಲೂಯಾ ನೆಮ್ಮದಿ ಆಗಲ್ಲ ನೀವು ನೆಮ್ಮದಿಯಾಗಿರಬಹುದು ಇಪ್ಪ ಯಾರಾದ್ರೂ ವಿಶ್ವಾಸಿ ಉಂಟು ಈಗ ಯಾರಾದ್ರೂ ನಂಬಿಗಸ್ತ ನಿಮ್ಮ ಬಳಿಯಲ್ಲಿ ಬಂದು ಹೇಳುತ್ತಾರೆ ಅಂತ ಇಟ್ಟುಕೊಳ್ಳಿ ಇವ್ಳೋ ಪ್ರಚನೆ ಇರುತ್ತೆ ಇಷ್ಟು ಸಮಸ್ಯೆ ಇದೆ ಇವ್ಳೋ ಹೋರಾಟ ಇರುತ್ತೆ ಇಷ್ಟು ಹೋರಾಟವಿದೆ ಅಪ್ಪ ನೀ ಅವ್ಳಿಗೆ ಬುದ್ಧಿ ಸುಳ್ಳು ಆಗ ನೀವು ಅವರಿಗೆ ಒಂದು ಆಲೋಚನೆಯನ್ನು ಹೇಳಿ ಬುದ್ಧಿ ಸುಳ್ಳ ಏನೆಂದು ಹೇಳಬೇಕು ಯಾಂಗಿಟ್ಟ ಎದಕ್ಕೆ ಮಾಡ್ರೆ ನನ್ನ ಬಳಿಯಲ್ಲಿ ಯಾಕೆ ಹೇಳುತ್ತಿ ಯಾಂಗಿಟ್ಟ ಎದಕ್ಕೆ ಪಾ ಸೊಲ್ರೆ ನನ್ನ ಬಳಿಯಲ್ಲಿ ಯಾಕೆ ಹೇಳುತ್ತಿ ನೀವ್ ಹೇಳಬೇಕಾಗಿರುವಂತದ್ದು ಯಾರ ಬಳಿ ಸಮಾಧಾನತೆ ತರುಗಿರ ದೇವರು ಸಮಾಧಾನವನ್ನ ಕೊಡುವಂತ ದೇವರ ಬಳಿ ಮೇಯಿಸುವಂತ ಕುರುಬನ ಬಳಿಯಲ್ಲಿ ಸರಿನಾ ಹಂಗ ಚೋರದಕ್ಕೆ ವಿರುಪ ಇಲ್ಲ ನಾವು ಅವರ ಬಳಿಯಲ್ಲಿ ಹೇಳುವುದಕ್ಕೆ ಇಷ್ಟ ಇಲ್ಲ ಹಾಗೇನಲ್ಲ ನಮ್ಮ ಭಾರತ ನಮ್ಮ ಸಮಗ್ರ ಅದನ್ನ ನಮ್ಮ ಭಾರವನ್ನ ನಾವೇ ಹೊತ್ತುಕೊಳ್ಳುತ್ತೇವೆ ಅವರು ವಿಚಾರಿಕರ ಸತ್ಯವೇದ ಹೇಳುತ್ತದೆ ದೇವರು ನಿಮ್ಮ ಕುರಿತಾಗಿ ಚಿಂತಿಸಿ ಮುಟ್ಟಿ ಪೋಟು ಜವ ಮಣ್ಣೆ ನಿಮ್ಮ ಮೊಣಕಾಲಾಕಿ ಪ್ರಾರ್ಥಿಸಿ ಸೊಲ್ಲೆ ದೇವರ ಬಳಿಯಲ್ಲಿ ಹೇಳಿದ ಅವರು ಮೈಪನ್ ದೇವರು ನಿಮ್ಮ ಕುರುಬನ ವೇದಂ ಸೊಲ್ಲುವುದು ಅವರು ಉನ್ನುಡಿಯ ಬುದ್ಧಿಕ್ಕು ಎಟ್ಟಾದ ಪೆರಿಯ ಸಮಾಧಾನತೆ ಸಂತೋಷತೆ ಉನಕ ಸತ್ಯವೇದ ಹೇಳುತ್ತದೆ ದೇವರು ನಿಮ್ಮ ಗ್ರಹಿಕೆಯನ್ನ ಮೀರುವಂತ ಸಮಾಧಾನವನ ಶಾಂತಿಯನ್ನ ಕೊಡುತ್ತಾ ಹಲ್ಲೆಲೂಯಾ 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 ಯಾವುದರ ಕುರಿತಾಗಿ ಚಿಂತೆ ಮಾಡಬೇಡಿ ಸೊಲ್ಲೆ
ದೇವರ ಬಳಿಯಲ್ಲಿ ಹೇಳಿರಿ, ಕರ್ತರ ದೇವನಿಗೆ ತರುವ ದೇವರು ನಿಮಗೆ ಅದನ್ನು ಅನುಗ್ರಹಿಸುತ್ತೆ. ಅವಳಿಗೆ ಸಮಾಧಾನತನಾಲ ನೆರಪ, ನಿಮ್ಮ ಹೃದಯವನ್ನ ದೇವರು ತನ್ನ ಸಮಾಧಾನದಿಂದ ತುಂಬಿಸುತ್ತೆ. ಮನಸ್ಸು ಉಂಗುಡೆ ಹೃದಯ ದೇವ ಸಮಾಧಾನತ್ತಲ ನೆರಂಬ, ನಿಮ್ಮ ಮನಸ್ಸು ನಿಮ್ಮ ಹೃದಯವು ದೈವಿಕ ಸಮಾಧಾನದಿಂದ ತುಂಬುತ್ತೆ. ಅಪ್ಪ ನೀವು ಸೊಲ್ಲಲ್ಲ, ನಾನು ನೆಮ್ಮದಿಯಾ ಇರ್ಕ. ಆಗ ನೀವು ಹೇಳಬಹುದು, ನಾನು ನೆಮ್ಮ ಆಂಡವರು ನೀರು ಓರ್ವರೇನೆ ಸುಖಮಾಯ್ತು. ದೇವರೇ ನೀ ಒಬ್ಬನೇ ನಮ್ಮನ್ನ ಸೌಖ್ಯವಾಗಿ ವಾಸಿಸುವ ಆಶೀರ್ವಾದ. ಎರಡನೇ ಆಶೀರ್ವಾದ ಸುಖಮಾಗಿರುತ್ತೆ, ನಾವು ಸೌಖ್ಯವಾಗಿರುತ್ತೆ. ಮೂರಾವದು ಆಶೀರ್ವಾದ, ಮೂರನೆಯ ಆಶೀರ್ವಾದ ಮೂರಾವದು ಆಶೀರ್ವಾದ, ಮೂರನೆಯ ಆಶೀರ್ವಾದ 29 29 ಎಸೇಕಿಯೇಲ್ ಚಾಪ್ಟರ್ 34 ವರ್ಸ್ 29. ಯೆಜೆಕೇಲನ ಪುಸ್ತಕ 34 ಅಧ್ಯಾಯ 29 ವಚನ. ಮತ್ತು ನಾನು ಅವರಿಗಾಗಿ ಒಂದು ಪ್ರಸಿದ್ಧ ಫಲವೃಕ್ಷವನ್ನು ಬೆಳೆಯಿಸುವೆನು, ಇನ್ನು ಮೇಲೆ ಅವರು ದೇಶದಲ್ಲಿ ಹಸಿವೆಯಿಂದ ನಾಶವಾಗುವುದಿಲ್ಲ, ಮತ್ತು ಅವರು ಅನ್ಯ ಜನರ ತಿರಸ್ಕಾರಕ್ಕೆ ಇನ್ನು ಮೇಲೆ ಗುರಿಯಾಗುವುದೇ ಇಲ್ಲ. ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಅವಮಾನತೆ ಸುಮಪ್ಪದಿಲ್ಲ, ಅವರು ಅವಮಾನ ಹೊಂದುವುದಿಲ್ಲ. ಸರಿಯಾ, ಕರ್ತರೇ ನಂಬುಗಿರವರ್ಗಳು ಭಾಗ್ಯವಾನ. ಅವ್ರು ಹೇಳುತ್ತಾರೆ, ದೇವರನ್ನ ನಂಬುವವರು ಧನ್ಯರು. ಕರ್ತರೇ ತನ್ನ ನಂಬಿಕೆ ಕೊಂಡಿರುವ ಮನುಷ್ಯನ ಭಾಗ್ಯವಾನ. ಕರ್ತನನ್ನೇ ತನ್ನ ನಂಬಿಕೆಯಾಗಿ ತೆಗೆದುಕೊಂಡಿರುವ ಮನುಷ್ಯನ ಧನ್ಯರು. ಕಪ್ಪಟ್ಟು ಹೋಗುವುದಿಲ್ಲ, ಅವನು ನಾಚಿಕೆ ಹೊಂದುವುದಿಲ್ಲ. ಮೂರಾವದ ಆಶೀರ್ವಾದ, ಮೂರನೆಯ ಆಶೀರ್ವಾದ, ನೀವು ನಾಚಿಕೆ ಪಡುವುದಿಲ್ಲ. ಕರ್ತ ನಮಗೆ ಸೇರಿದ ಮಹಾಪರಿಯ ಆಶೀರ್ವಾದ, ದೇವರ ನಮಗೆ ಮಾಡಿದ ಮಹಾದೊಡ್ಡ, ಇದುವರೆಗೂ ನೀವು ಅನುಭವಿಸಿದ ದುಃಖ ಮಾರಿರ, ಇದುವರೆಗೂ ನೀವು ಅನುಭವಿಸಿದ ದುಃಖವು ಅವರು ಮೇಯ್ಕೆ ಸ್ಟಾರ್ಟ್ ಮಾಡಿ ದೇವರ ನಿಮ್ಮನ್ನ ಮೇಯಿಸುವುದಕ್ಕೆ ಆರಂಭಿಸಲಿರುತ್ತೆ. ಇನಿಮೇಲೆ ನೀವು ದುಃಖ ಪಡ ಮಾಟೆ, ಇನ್ನು ಮುಂದೆ ನೀವು ದುಃಖ ಪಡ, ಇನಿಮೇಲೆ ನೀವು ವೆಕ್ಕ ಪಡ ಮಾಟೆ. ಅದರ ಅರ್ಥ ಇನ್ನು ಮುಂದೆ ನೀವು ನಾಚಿಕೆ ಪಡು, ಅವಮಾನ ಪಡ ಮಾಟೆ, ಅವಮಾನ ಪಡುವುದಿಲ್ಲ. ಇದುವರೆಗೆ ಎಲ್ಲರೂ ಅವಮಾನ ಪಡಿತಿರ್ಲಿ, ಇದುವರೆಗೂ ಎಲ್ಲರ ನಿಮ್ಮನ್ನ ಅವಮಾನ ಪಡಿಸಿರ, ನಿಮ್ಮನ್ನ ದೂಷಿಸಿರಬಹುದು. ಇನ್ರಿಗೆ ಆಂಡ ಸುಡಾರು ಕತ್ತರು ಉಂಗಳ ಮೇಕರ ಪಡಿನಾಲೆ ಅವ ಸುಡಾರು ಇನಿಮೇಲ್ ಅವಮಾನ ಪಡುವುದಿಲ್ಲ. ಆದ್ರೆ ದೇವರು ಹೇಳುತ್ತಾರೆ, ಇನ್ನು ಮುಂದೆ ದೇವರು ನಿಮ್ಮನ್ನ ಮೇಯಿಸುವುದರಿಂದ ನೀವು ಅವಮಾನ ಹೊಂದುವುದಿಲ್ಲ. ದಾವಿದ ಸುಡ 23 ಅಧಿಕಾರದಲ್ಲಿ ವಾಸ್ತು, ಅದೇ 23 ಅಧ್ಯಾಯದಲ್ಲಿ ದಾವಿದನೇ ಹೇಳಿದ ನಾಲ್ಕನೇ ಪಾಕಲ ನಾಲ್ಕನೇ ವಾಕ್ಯ, ಹೌದು ನಾನು ಮರಣದ ನೆರಳಿನ ಕಣಿವೆಯಲ್ಲಿ ನಡೆದರೆ ನಾನು ಕೇಡಿಗೆ ಭಯಪಡೆನು, ಕೇಡಿಗೆ ಭಯಪಡೆನು, ಯಾಕೆಂದ್ರೆ ನೀನು ನನ್ನ ಸಂಗಡ ಇದ್ದಿ, ಅಲ್ಲೆಲೂಯಾ, ನಿನ್ನ ಬೆತ್ತವು ನಿನ್ನ ದೊಣ್ಣೆಯು ನನ್ನನ್ನು ಆಧರಿಸುತ್ತವೆ. ಎನ್ನ ವೆಕ್ಕ ದುಃಖ ಅವಮಾನ ಬಂದು ಮರಣ ಪದ ಮರಣ ಇರಲಿ ಮರಣ ಇರಲಿನ ಪಲ್ಲತ್ತಾಗಲೇ ನಡೆದಾಲು. ದುಃಖ ವೇದನೆಗಳು ದೂಷಣೆಗಳು ಬಂದು ನಾನು ಮರಣದ ನೆರಳಿನ ಕಣಿವೆಯಲ್ಲಿ ನಡೆದರೂ ನಾನು ಭಯಪಡುವುದಿಲ್ಲ. ಯಾಕೆ? ಅವರಿಗೆ ಕೋಲು ತಡಿಯು, ದೇವರ ದೊಣ್ಣೆಯು ಆತನ ಕೋಲುಗಳು ನಮ್ಮನ್ನ ಆಧರಿಸುವ. ಇನಿಮೇಲೆ ನೀವು ವೆಕ್ಕಪಡುವ, ದೇವರು ಹೇಳುತ್ತಾರೆ ಇನ್ನು ಮುಂದೆ ನೀನು ನಾಚಿಕೆ ಪಡುವರೇ, ನಂಬುಗರುಗಳು ವೆಕ್ಕಪಡುವ. ಸತ್ಯವೇದ ಹೇಳುತ್ತದೆ ಕರ್ತನನ್ನ ನಂಬುವವರು ನಾಚಿಕೆ ಹೊಂದುವರು, ನಂಬುಗರುಗಳೇ ಕರ್ತರ ವಿಡುವಿ, ಕರ್ತನನ್ನ ನಂಬುವವರನ್ನ ದೇವರು ಬಿಡಿಸು, ಕರ್ತರೇ ನಂಬುಗರುಗಳೇ ಕರ್ತರ ಉಯ್ಯಂದ ಅಡಗಿಡದ, ಕರ್ತನನ್ನ ನಂಬುವವರನ್ನ ದೇವರು ಉನ್ನತ ಸ್ಥಾನದಲ್ಲಿ ನಾಳೆ ಅವರೇ ನೀವು ನಂಬುಗಿರಬಡಿನಾಲೆ, ಆದ್ದರಿಂದ ನೀವು ದೇವರನ್ನ ನಂಬುವುದರ ಅವರು ಉಂಗಳ ವಿಚಾರಿಕರಬಡಿನಾಲೆ, ನೀವು ದೇವರು ನಿಮ್ಮ ಕುರಿತಾಗಿ ಚಿಂತಿಸುವುದರಿಂದ ದೇವರ ನಿಮ್ಮನ್ನ ಬಿಡುಗಡೆ ಮಾಡಿ, ನೀವು ವೆಕ್ಕಪಡ ಮಾಡಿ, ಇನ್ನು ಮುಂದೆ ನೀವು ನಾಚಿಕೆ ಹೊಂದು. 27 ವಚನದಲ್ಲಿ ಹೇಳಿದ್ದಾರೆ ಪುಸ್ತಕ 34 ಅಧ್ಯಾಯ 27 ವಚನ, ಮತ್ತು ಬಯಲಿನ ಮರವು ಅದರ ಫಲವನ್ನು ಕೊಡುವುದು, ಭೂಮಿಯು ಅದರ ಆದಾಯವನ್ನು ಕೊಡುವುದು, ಅವರು ತಮ್ಮ ದೇಶದಲ್ಲಿ ನಿರ್ಭಯವಾಗಿರುವರು, ಮತ್ತು ನಾನೇ ಅವರ ನುಗ್ಗದ ಬಂಧನಗಳನ್ನು ಅವರುಗಳ ನುಗತ್ತ ಕೈರುಗಳ ಅರಿತು ಅವರಿಂದ ಸೇವೆ ಮಾಡಿಸಿಕೊಂಡವ ಅಡಿಮೆಯಾಕಿನವರುಗಳ ಕೈಗೆ ಅವರಲ್ಲಿ ನೀಂಗಲಾಕುಂಬೋದು, ಅವರನ್ನು ತಪ್ಪಿಸಿದಾಗ ನಾನೇ ಕತ್ತ ನಾನೇ ಕತ್ತರೆ ನರೆದುಕೊಳ್ಳುವ. ಆಂಡವರು ಇನಿಮೇಲೆ ಉಂಗಳು ವೆಕ್ಕಪಡ ಮಾಟಾರೆ, ದೇವರ ನಿಮ್ಮ ನಾಚಿಕೆ ಹೊಂದಿ ಅಡಿಮೆತನದಲ್ಲಿ ಆಂಡವರು ಒಡೆಯುತ್ತಾರೆ, ದೇವರು ನಿಮ್ಮ ದಾಸತ್ವಗಳನ್ನು ಬಿಡಿಸುತ್ತಾರೆ. ಆಂಡ ಸುಡಲ್ಲ ಉಂಗಳ ಕೈರುಗಳೇ ನುಗತ್ತಿನ ಕೈರುಗಳೇ ನಾನು ಒಡೆಪೇನು ಸುಡ, ದೇವರು ಹೇಳ್ತಾನೆ ನಿಮ್ಮ ನುಗದ ಬಂಧನಗಳನ್ನು ನಾನು ಮುರಿಯುತ್ತೆ. ಇದುವರೆಗೆ ನಿಮಗೆ ವೆಕ್ಕಪಟ್ಟಿರಲಿಲ್ಲ, ಇನ್ನು ಮುಂದೆ ಇದುವರೆಗೂ ನೀವು ನಾಚಿಕೆ ಹೊಂದಿ ಅವಮಾನ ಹೊಂದಿರಬಹುದು, ದುಃಖತ್ತಲ್ಲ ನೆರೆದಿರಲಿಲ್ಲ, ದುಃಖದಿಂದ ತುಂಬಿರಬಹುದು. ಆದ್ರೆ ದೇವರು ಹೇಳುತ್ತಾರೆ ಮರಣ ಇರಲಿ ಪಲ್ಲತ್ತಾಕಲೇ ನೀ ನಡೆದ, ನೀನು ಮರಣ ನೆರಳಿನ ಕಣಿವೆಯಲ್ಲಿ ನಡೆದರು ಭಯಪಡ, ನೀನ್ ಭಯಪಡಬೇಡ, ನೀವು ವೆಕ್ಕಪಡ ಮಾಟೆ, ಇನ್ನು ಮುಂದೆ ನೀನು ನಾಚಿಕೆ ಹೊಂದುವುದು, ಕತ್ತರು ನುಗಂಗಳೇ ಮುರಿದು ದೇವರು ನಿನ್ನ ನೊಗಗಳನ್ನ ಮುರಿಯುತ್ತ. ಅಲ್ಲೆಲೂಯಾ, ಅಲ್ಲೆಲೂಯಾ, ಅಲ್ಲೆಲೂಯಾ. ಒಂದು ಪ್ರಶ್ನೆ ಸರಿ ಪಣ್ಣುವರು, ಸಮಸ್ಯೆಗಳನ್ನ ದೇವರು ಸರಿಪಡಿಸಿ, ಇನಿಮೇಲೆ ನೀವು ವೆಕ್ಕಪಡಾಮಲ್ ಸಂತೋಷವಾ ಇರಲ, ಇನ್ನು ಮುಂದೆ ನೀನು ಅವಮಾನ ಹೊಂದದೆ ಸಂತೋಷವಾಗಿರುತ್ತೆ. ಅಂದ ವಸನ ವಾಸಿಗೆ ಬಗ್ಲಾ ಎಸೇಕಿಯೇಲ್ ಸಾರಿ ಯೆಶಾಯ ಚಾಪ್ಟರ್ 35
ವರ್ಸ್ ಟು ಲಾಸ್ಟ್ ಟು ವಾಸಿಂಗ್ ಬಾಗ್ಲಾ ವರ್ಸ್ ಯೆಶಾಯನ ಪ್ರವಾದನೆಯ ಪುಸ್ತಕ 35ನೇ ಅಧ್ಯಾಯದ ಕೊನೆ ಎರಡು ವಾಕ್ಯಗಳನ್ನು ನಾವು ಓದೋಣ. ಸಿಂಹವು ಮತ್ತು ಕರ್ತನಿಂದ ವಿಮೋಚಿಸಲ್ಪಟ್ಟವರು ಹಿಂತಿರುಗಿಕೊಂಡು ತಮ್ಮ ತಲೆಗಳ ಮೇಲೆ ಉತ್ಸಾಹ ಧ್ವನಿ ನಿತ್ಯವಾದ ಸಂತೋಷಗಳೊಂದಿಗೆ ಚಿಯೋನಿಗೆ ಬರುವರು. ಅವರು ಹರ್ಷಾನಂದಗಳನ್ನು ಅನುಭವಿಸುವರು ಮತ್ತು ದುಃಖವು ನಿಟ್ಟುಸಿರು ಓಡಿ ಹೋಗುವ. இனிமேல் உங்களுக்கு சஞ்சலம், துக்கம், வேதனை, உங்களுடைய அவமானம் எதுவுமே உங்கள்ட்ட இருக்காது. அல்லேலூயா. நம்ம துக்க அவமான வேதனைகள் நம்ம பள்ளியில் இருக்கும். வேதம் சொல்லுகிறது, கர்த்தர் என்னை மேய்க்கிறார். சத்தியவேதம் எழுதுகிறது, கர்த்தர் நம்மை மேய்ச்சுவார். அவர் என்னை மேய்க்கிறபடினாலே தேவன் நம்மை மேய்ச்சுவார். ஆசீர்வாதமா இருக்கிறேன், நான் ஆசீர்வாதமாக இருக்கிறேன். அவர் என்னை மேய்க்கிறபடினாலே தேவரனை மேய்ச்சுவார். நான் சுகமா இருக்கிறேன், நான் சௌக்கியமா இருக்கிறேன். தேவரனை மேய்ச்சுவார். நான் இன்னும் முந்தைய நாச்சிக்கை கொண்டு நீங்க யோசித்திருக்கலாம். நீ யோசிச்சிடபோது, ஐயோ என் முகம் வெக்கமா இருக்கிறது, ஐயோ நான் முகவு நாச்சிக்கை கொண்டிது, எல்லாரும் முன்னாடி வெக்கப்பட்டுட்டே இருக்கிறேன், எல்லாரும் முந்தைய நாச்சிக்கை கொண்டுத்தலே இத்தேனே. ஆண்டவர், ஆதர தேவர் உங்களை அவருடைய கோபம் தடியும் தேற்ற தேவர தொன்னையோ ஆத்தன பெத்தவோ நிம்மன ஆதரிசு. இனிமேல் நீ வெக்கப்படுமா? இன்னும் முந்தே நீ நாச்சிக்கை உண்டு, இனிமேல் உன்னை வெக்கப்பட விட மாட்டேன், நீ நாச்சிக்கை படுவதை நான் விடுவதில்லை என்று தேவர் எழுத்தார். ஏனென்றால் யாக்கே என்ற நம்முடைய துக்கத்தை ஆண்டவர் மாற்றிவிட்டார். துக்கவன தேவர் மார்படிசு. அல்லேலூயா, அல்லேலூயா. நம்ம சந்தோஷமாய் ஆண்டவர் மேய்க்கிறதிலே நாம் மகிழ்ச்சி அடையும் நடத்துவார். நம்மன சந்தோஷவாகி தேவரும் மேய்சுவதரில் நாம் அர்ஷிசுவந்த தேவர் நம்மன மாடுத்த. அல்லேலூயா, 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 அல்லேலூயா. மூன்றாவதாக, இனிமேல் நாம் அவமானப்படும். மூரனேதாகி இன் முந்தே நாம் நாச்சிக்கை படுவதில்லை. நான்காவதாக, நால்கனேதாகி வாசிங்க பார்க்கலாம். 20-30 வாசிங்க. அவர் தம்ம கர்த்தனாத தேவரெம்ப நானே அவர் சங்கட இருவரெந்து இஸ்ரேலின மனைத்தனதாவராத அவரே நன ஜனராகிருவரெந்து திழியுவரு என்று தேவராத கர்த்தனை எழுத்தாமே. அல்லேலூயா, அல்லேலூயா. நான்காவதாக, நால்கனேதாக அவர்கள் ஜனமாயிருக்கிறதை அவர் நன்ன ஜனராகிருவர் அவர்கள் அறிந்து கொள்வார்கள், அவர் தெளிந்து கொள்ளுத்தாரு. சரியா? அது தாவீது சொல்ற பாருங்க, வாசிங்க பார்க்கலாம். 23 என் சத்துருக்களுக்கு முன்பாக வைரிகளை முந்தே ஒரு பந்தியை நீர் ஆயத்தப்படுத்தி ஒரு மேஜனை நீ சித்தமாடி என் தலையை எண்ணெயினால் அபிஷேகம் பண்ணி நான் தலையெண்ணை எண்ணெய்ந்த அபிஷேகம் என் பாத்திரத்தை நிரம்பி வழிய செய்கிறேன். பாத்திரையோ தும்பி ஹொரசூசுத்த. அல்லேலூயா, அல்லேலூயா. சரியா? ஆண்டவர் சத்துருக்களுக்கு முன்பாக நமக்கு ஒரு பந்தி ஆயத்தப்படுத்துறார். தேவர வைரிகளை எதிரில் நமக்கு வந்து மேஜனை சித்தப்படுத்தி அபிஷேகிசி நம்ம யோசிக்கும் போது மனசுல இப்படி தோணுச்சு. இதனை யோசிச்சுவாக மனசினல் ஈ ரீதியாகி ஆண்டவர் கல்வாரி சிலுவையிலே சத்ருனுடைய அதிகாரத்தை அளிச்சார். தேவர கல்வாரி சிலுவையிலே அதிகாரத்தை நீங்க அதிகாரத்தை அங்கீகரிசிக்கொள்ளுத்தாரோ நான் அவருக்கு அதிகாரவனை கொடுத்தேன். மெய்க்கிற தேவங்கள்
ಕರ್ತನಿಂದ ಮೇಯಿಸಲ್ಪಡುವ ಜನರು ಅಧಿಕಾರ ಅಧಿಕಾರ ಉಳ್ಳವರು. ಹಲ್ಲೆಲೂಯ ಹಲ್ಲೆಲೂಯ. ಉಂಗಳ ದೇವನ್ ಶತ್ರುವೆ ಜೈಕುಂಬಡಿಯಾನ ವಲ್ಲಮೆ ತಂದಿರುತ್ತ. ನಿಮ್ಮ ದೇವರು ವೈರಿಗಳನ್ನ ಜಯಿಸುವಂತ ಒಂದು ಅಧಿಕಾರವನ್ನು ನಿಮಗೆ ಕೊಟ್ಟಿದ್ದಾರೆ. ನೀವು ಅಪಡಿ ವಾಳನು, ನೀವು ಆ ರೀತಿಯಾಗಿ ಜೀವಿಸಬೇಕು. ವೇದಂ ಸೊಲ್ಲದು ಕತ್ತರೆ ವಿಶ್ವಾಸಿಕರವರು ಹೇಳುತ್ತದೆ, ದೇವರನ್ನ ನಂಬುವವರು ಸೈತಾನನ್ನ ಓಡಿಸುತ್ತ. ಅವರು ಪಿಶಾಸಿನ ತಲೆ, ಅವರು ಪಿಶಾಸಿನ ಪಿಶಾಸೆ, ಅವ್ರಿಗೆ ಕಾಲಿನ ಕೆಳಗೆ ಆಂಡವರು ಮಿದಿತ್ತು ಪಡುವನ್ ಸೊಲ್ಲಿ. ಸೈತಾನನನ್ನ ನಮ್ಮ ಕಾಲಿನ ಕೆಳಗೆ ತುಳಿದು ಬಿಡುತ್ತೇನೆ ಅಂತ ದೇವರು ಹೇಳಿ. ನಮ್ಮ ಅಧಿಕಾರ ಉಳ್ಳವರೇ ವಾಳುವ, ನಾವು ಅಧಿಕಾರ ಉಳ್ಳವರಾಗಿ ಜೀವಿಸ. ಹಲ್ಲೆಲೂಯಾ ಹಲ್ಲೆಲೂಯಾ. ಅವನಿಗೆ ಮುನ್ನಾಡಿ ಆಂಡವರು ನಮ್ಮ ತಲೆಯ ಅಭಿಷೇಕ ಮಾಡಿದ, ಅವರ ಮುಂದೆ ದೇವರು ನಮ್ಮ ತಲೆಯನ್ನ ಅಭಿಷೇಕಿಸಿ ನಮ್ಮ ತಲೆಯ ಆಂಡ್ರು ಉಯರ್ತಿದ್ದಾರೆ. ನಮ್ಮ ತಲೆಯನ್ನ ದೇವರು ಉದ್ಧರಿಸಿ, ನಮ್ಮ ಅಧಿಕಾರ ಉಳ್ಳವರು ಅವರು ಮಾತಾಡಿದ, ನಮ್ಮ ಅಧಿಕಾರ ಉಳ್ಳವರಾಗಿ ದೇವರು ಮಾರ್ಪಡಿಸಿ. ಹಲ್ಲೆಲೂಯಾ ಹಲ್ಲೆಲೂಯಾ. ವೇದ ನಮ್ಮ ಕಂಡು ಶತ್ರು ಭಯಪಡುವ, ಅಂದ್ರೆ ಸತ್ಯವೇದ ಹೇಳುತ್ತದೆ ನಮ್ಮನ್ನ ನೋಡಿ ವೈರಿಯು ಭಯಪಡುತ್ತಾನೆ. ಸರಿ, ನಾಲ್ಕಾವದು ಆಶೀರ್ವಾದ, ನಾಲ್ಕನೇ ಆಶೀರ್ವಾದ, ಕತ್ತರ್ ಉಂಗಳಕ್ಕೆ ಪಿಶಾಸಿನ ಮೇಲೆ ಅಧಿಕಾರತೆ ತಂದ್ರೆ. ದೇವರು ನಿಮಗೆ ಸೈತಾನನ ಮೇಲೆ ಅಧಿಕಾರವನ್ನು, ಎಲ್ಲ ಸಿಚುವೇಶನ್ ಮೇಲೆ ಅಧಿಕಾರ, ಎಲ್ಲ ಸಂದರ್ಭಗಳ ಮೇಲೆ ದೇವರು ನಿಮಗೆ ಅಧಿಕಾರ. ನೀ ಯಾವೈಗಳೇ ಕಟ್ಟಿದ್ರಾಯೋ ಅವೈಗಳು ಕಟ್ಟಪಡು. ದೇವರು ಹೇಳಿದ್ರೆ ನೀನು ಯಾವಗಳ ಯಾವ್ಯಾವಗಳನ್ನ ಕಟ್ಟುತ್ತೀಯೋ ಅವು ಕಟ್ಟಲ್ಪಡುತ್ತದೆ. ನೀ ಯಾವೈಗಳ ಕಟ್ಟ ಉಳ್ಕಿರಾಯೋ ಅದು ಕಟ್ಟ ಉಳ್ಕೊಳ್ಳಿ. ಯಾವಗಳನ್ನ ನೀವು ಕಟ್ಟುಗಳನ್ನ ಬಿಚ್ಚುತ್ತೀರೋ ಆ ಕಟ್ಟುಗಳು ಬಿಚ್ಚಲ್ಪಡುತ್ತೆ. ಇಪ್ಪ ಏನು ಎಬ್ಡಿ ಇರುತ್ತೆ ನಿಮ್ಮ ವಿಶ್ವಾಸ ನೆಲೆಮೆ. ಆದ್ರೆ ಈಗ ಒಂದು ನಂಬಿಗಸ್ತನ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಅವನು ಕಟ್ಟಪಟ್ಟು ಎನ್ನ ಯಾರಾವುದು ಹೆಲ್ಪ್ ಪಣ್ಣಿ ಕಟ್ಟಾಗುತ್ತೆ. ಅವನು ಪರಿಪೂರ್ಣವಾಗಿ ಕಟ್ಟಲ್ಪಟ್ಟು ನನ್ನನ್ನ ಯಾರಾದರೂ ಕಟ್ಟು ಬಿಡಿಸಿರಿ ಎಂದು ಹೇಳುವ ಪರಿಸ್ಥಿತಿ. ಸರಿ, ಕರೆಕ್ಟ್ ಇಲ್ಲಿಯಾ? ಸರಿನಾ ಇಲ್ಲವಾ? ಅಧಿಕಾರ ದೇವರು ಸತ್ಯವೇದದಲ್ಲಿ ಹೇಳುತ್ತಾರೆ, ನಾನು ನಿಮಗೆ ಅಧಿಕಾರವನ್ನ ಕೊಟ್ಟಿದ್ದೇನೆ. ವೇದಂ ಸೊಲ್ಲಿರೋದು ನೀವು ಜಯಿಕ್ರವರ್ಗ ಸೊಲ್ಲಬಹುದು. ದೇವರು ಹೇಳುತ್ತಾರೆ ನೀವು ಜಯಿಸುವಂತವರು. ವಾಲಿಬರ್ಗಳೇ ನೀವು ಜಯಿತದಕ್ಕಾಗ ಕತ್ತರಿ ಸ್ತೋತ್ರಿಕರೆ. ಅವ್ರು ಹೇಳ್ತಾರೆ ಯೌವನಸ್ಥರೇ ನೀವು ಜಯಿಸಿರುವುದರಿಂದ ನಾನು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುತ್ತೇನೆ. ಸಿರಿಯವರುಗಳೇ ಪೆರಿಯವರುಗಳೇ ನೀವು ಪಿಶಾಸೆ ಜಯಿತದಕ್ಕಾಗ ನಾನು ಕತ್ತರಿ ಸ್ತೋತ್ರಿಕರೆ. ಹಿರಿಯರೇ ಕಿರಿಯರೇ ನೀವು ಸೈತಾನನನ್ನ ಜಯಿಸಿರುವುದರಿಂದ ನಾನು ದೇವರಿಗೆ ಸ್ತೋತ್ರವನ್ನ ಅರ್ಪಿಸುತ್ತೇನೆ. ನಮ್ಮ ರೆಂಡು ಕಾರ್ಯದ ಕರೆಕ್ಟ್ ಸೇನು ಅದ್ ನಾವು ಎರಡು ಕಾರ್ಯವನ್ನ ಸರಿಯಾಗಿ ಮಾಡಬೇಕು. ಅವ್ರ ಸತ್ತದಕ್ಕೆ ಸೆವಿ ಕೊಡಬೇಕು, ದೇವರ ಶಬ್ದಕ್ಕೆ ಕಿವಿಗೊಡಬೇಕು, ಅವರ ಪಿನ್ಪಟ್ಟು ಹಿಂಬಾಲಿಸಬೇಕು. ಮಹಿಮೆ ನಡೆಸುತ್ತೆ ದೇವರ ನಮ್ಮನ್ನ ಶ್ರೇಷ್ಠವಾಗಿ ಮುನ್ನಡೆಸುತ್ತೆ. ನಡೆತಗರದಲ್ಲಿ ನಮಗೆ ಕಿಡಕಿರ ನಾಲ್ಕಾವದ ಅಧಿಕಾರ ಜಯ. ದೇವರ ನಮ್ಮನ್ನ ಮೇಯಿಸುವುದರಿಂದ ನಮಗೆ ಸಿಗುವಂತ ನಾಲ್ಕನೆಯ ಆಶೀರ್ವಾದವು ಜಯ. ಹಲ್ಲೆಲೂಯಾ. ನಮಗೆ ಅಧಿಕಾರ ತಂದಿರಲಿಲ್ಲ, ದೇವರ ನಮಗೆ ಅಧಿಕಾರವನ್ನು ಕೊಟ್ಟಿದ್ದ. ಹಾಗೆನಾಲೆ ಎಲ್ಲಾರು ತಿಳಿಸಿಪಾಂಗ ಕರ್ತರಾಗಿ ದೇವ ನಮ್ಮುಡಿಯ ದೇವ ಅಂತ ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಕರ್ತನಾದ ದೇವರೇ ನಮ್ಮ ದೇವರು ಎಂಬುದು ನಮ್ಮ ಅಭಿಷೇಕ ಪಣ್ಣಿರ್ಕ. ದೇವರು ನಮ್ಮನ್ನ ಅಭಿಷೇಕಿಸಿದ್ದಾರೆ. ಆಶೀರ್ವಾದ ನೀವು ಅನುಭವಿಸಿ, ಈ ನಾಲ್ಕನೇ ಆಶೀರ್ವಾದವನ್ನ ನೀವು ಅನುಭವಿಸಬೇಕು. ತಂತ್ರ ಜಯಿಕ, ಸೈತಾನನ ತಂತ್ರಗಳನ್ನ ಜಯಿಸಬೇಕು. ನೀವು ಅರಿಕೆ ಸೈ, ನೀವು ಅದನ್ನ ಅರಿಕೆ ಮಾಡಬೇಕು. ಅಪೊಸ್ತಲನಾದ ಪೇತ್ರನು ಹೇಳ್ರಾರೆ, ಅಪೊಸ್ತಲನಾದ ಪೇತ್ರನು ಹೇಳುವ ಮಾತು, ಪಿಶಾಸುಕ್ಕೆ ಎದುರ್ತು ನಿಲ್ಲುಂಗ. ಸೈತಾನನನ್ನ ಎದುರಿಸಿ ಅವನು ಉಂಗಳ ಬಿಟ್ಟು ಓಡಿ ಹೋಗ, ಆಗ ಅವನು ನಿಮ್ಮನ್ನ ಬಿಟ್ಟು ಓಡಿ ಹೋಗು. ಇನ್ನೂ ಸೊಲ್ರದು ನೀವೆಲ್ಲ ಅಂಧಕಾರ ಕ್ರಿಯೆಗಳೇ ಇನ್ನೊಂದು ವಾಕ್ಯ ಹೇಳುತ್ತದೆ, ನೀವು ಅಂಧಕಾರ ಕ್ರಿಯೆಗಳನ್ನ ನೀವು ಗದರಿಸಿರಿ ಎಂಬುದು. ಸರಿಯಾ, ಅಂಧಕಾರ ಕ್ರಿಯೆ ಏನಾದ್ರಿ, ಅಂಧಕಾರ ಕಾರ್ಯಗಳೆಂದರೆ ಏನು ಗೊತ್ತಾ? ದೇವ ದೇವರುಡಿಯ ಮನೆ ಇಲ್ಲ, ಸಾರಿ ಚರ್ಚ್ ಇಲ್ಲ, ಪ್ರೇಯರ್ ಇಕ್ಕೊಳ್ಳದೆ ಕಣ್ಣ ಏನ ಸೊಲ್ರದು, ಕಾರ್ಯಗಳೇ ನಿಮ್ಗೆ ಕಡಿಂದ ಅದಟ್ಟನ. ನೀವು ಉತ್ಸಾಹದಿಂದ ಇರದ ಹಾಗೆ ಮಾಡುವ ಕಾರ್ಯಗಳನ್ನ ನೀವು ಗದರಿಸಿ ಓಡಿಸಬೇಕು. ನೀವು ಅದಕ್ಕೆ ಒತ್ತು ಹೋಗ್ಬಿಡದೆ, ನೀವು ಅದಕ್ಕೆ ಕೈ ಕೊಟ್ಟು ಹೋಗ. ಅಪ್ಪ ಈಸಿಯ ಪಿಶಾಸ ವಂಚಿಸಿರುವ, ಆಗ ಸೈತಾನನು ಬಹಳ ಸುಲಭವಾಗಿ ನಿಮ್ಮನ್ನ ವಂಚಿಸಿ ಎದುರು ನಿಕ್ಕಿನ. ನೀವು ಅದನ್ನ ಎದುರಿಸಿ ನಿಲ್ಲಬೇಕು. ಹೇಳುವಂತ ತಿಳಿಯುತ್ತಿದ್ಯಾ? ಹಲ್ಲೆಲೂಯ ಹಲ್ಲೆಲೂಯ. ಯೇಸು ನಾಮತಲ ಪೋ ಸಾತಾನೆ ಓಡಿ ಬೈರ, ಯೇಸುವಿನ ಹೆಸರಲ್ಲಿ ಹೋಗು ಸೈತಾನನಿಂದ ಹೇಳುವಾಗ ಓಡಿ ಹೋಗುತ್ತೆ. ಸಿಚುವೇಶನ್ ಆಂಡವರು ಸರಿಪಣ ಮುಡಿಯ, ಸನ್ನಿವೇಶಗಳನ್ನ ದೇವರಿಂದ ಸರಿಪಡಿಸುವುದಕ್ಕೆ ಸಾಧ್ಯ. ಅಪೋಸ್ತಲನಾಗಿ ವೇದದಲ್ಲಿ ವಾಸಿಕ ಮಾಡುದು, ಸತ್ಯವೇದದಲ್ಲಿ ಓದುವಾಗ ಯೋಸುವ ಪೋರ್ ಫೈಟ್ ಪಂಡ್ರದಕ್ಕೆ ಪೋರಾರೆ, ಯಹೋಶ್ವನು ಯುದ್ಧ ಮಾಡುವುದಕ್ಕೆ ಹೋಗುವಾಗ ಅಪ್ಪೋ ಅವ್ರಿಗೆ ಇನ್ನೂ ನಾಳೆ ತೇವಪಡದೆ, ಯಹೋಶ್ವನಿಗೆ ಇನ್ನೊಂದು ದಿವಸ ತೇವಪಡದೆ, ಇನ್ನೊಂದು ದಿವಸ ಅವಶ್ಯವಾಗಿ ನಿರ್ತಾರೆ. ಆತನ ಸೂರ್ಯನನ್ನು ನೋಡಿ ನಿಲ್ಲಿಸುತ್ತೆ. ಅವರು ಸೊಲ್ಲಬಹುದು ಅಂತ ಸಿಚುವೇಶನ್ ಅಪಡಿ ನಡೆದ, ಅವನು ಹೇಳುವಾಗ ಸನ್ನಿವೇಶಗಳು ಹಾಗೇ ನಡೆಯುತ್ತದೆ. ಹಲ್ಲೆಲೂಯಾ ಹಲ್ಲೆಲೂಯಾ. ಇದೇದಾ ಕತ್ತ ನಮಗೆ ತಂದಿರುವ, ಇದೇ ದೇವರು ನಮಗೆ ಕೊಟ್ಟಿರುವಂತಹ ಅಧಿಕಾರ. ಈ ಗಿವನ್ ದ ಅಥಾರಿಟಿ ಟು ಮೇಕ್ ಸಿಚುವೇಶನ್ಸ್ ದೇವರು ಸನ್ನಿವೇಶಗಳನ್ನ ಸರಿಪಡಿಸುವಂತ ಅಧಿಕಾರವನ್ನ ಕೊಟ್ಟಿದ್ದ. ನಿಮಗೆ ಸರಿ ಪಡಲ, ನೀವು ಸರಿ ಮಾಡಬಹುದು. ನಮಗೆ ಅಧಿಕಾರ ತಂದ್ರೆ ದೇವರು ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಶತ್ರು ನಮ್ಮ ತಲೆ ಸೇರಿ, ಶತ್ರು ನಮ್ಮನ್ನ ತಡೆ ಮಾಡುವುದಕ್ಕೆ ಸಾಧ್ಯ, ಶತ್ರು ನಮ್ಮ ವಿರೋಧ ಮಾಡಿಕೆ ಮುಡಿಯ, ಶತ್ರು ನಮಗೆ ವಿರುದ್ಧವಾಗಿ ನಿಲ್ಲುವುದಕ್ಕೆ ಸಾಧ್ಯ. ವಿರೋಧಮ ಬರುವ
ಆದರೆ ಅವನು ನಮ್ಮನ್ನು ವಿರೋಧಿಸಿ ಕರ್ತರ ಮುನ್ನಾಡಿ ನಮ್ಮ ತಲೆ ಅಭಿಷೇಕ ಮಾಡಿದ್ರೆ ದೇವರ ಅವನ ಮುಂದೆ ನಮ್ಮ ತಲೆಯನ್ನು ಅಭಿಷೇಕಿಸಿದ್ದಾರೆ ಹಾಗೆ ನಮ್ಮ ಸಿಚುವೇಶನ್ ಜಯಿಕ ಮುಡಿಯ ನಾವು ಸನ್ನಿವೇಶಗಳನ್ನು ಜಯಿಸುವುದಕ್ಕೆ ಸಾಧ್ಯ ಕರ್ತರ ಮೇಯಿಪರ ಯಾಕಂದ್ರೆ ದೇವರು ನಮ್ಮನ್ನ ಮೇಯಿಸುವವರಾಗಿರುವುದು ಜಯಿಕ ನಿಮ್ಮಿಂದ ಜಯಿಸುವುದಕ್ಕೆ ಸಾಧ್ಯ ಕರ್ತರ ಮೇಯಿಕರ ಒಪ್ಪಿಕೊಡು ದೇವರು ನಿಮ್ಮನ್ನ ಮೇಯಿಸುವುದಕ್ಕಾಗಿ ನಿಮ್ಮನ್ನ ಒಪ್ಪಿಸಿಕೊಡಿರಿ ಐದನೇದಾಗಿ ಕಡೆಯ ಐದನೆಯದಾಗಿ ಕೊನೆಯದಾಗಿ 31ನೇ ವಚನ 31ನೇ ವಚನ ಮತ್ತು ನನ್ನ ಕುರಿಗಳು ನನ್ನ ಮೇವಿನ ಮಂದೆಯು ಆಗಿರುವ ನೀವು ನರಪ್ರಾಣಿಗಳು ಮತ್ತು ನಾನು ನಿಮ್ಮ ದೇವರು ಎಂದು ದೇವರಾದ ಕರ್ತನು ಹೇಳುತ್ತಾನೆ ಐದನೆಯದಾಗಿ ನಾನೇ ಉಂಗಳ ದೈವ ನಾನೇ ನಿಮ್ಮ ದೇವರು ಹಿಂಗೆ 6ನೇ ವಚನ ಸೊಲ್ಲಪಟ್ಟಿರುವ ಜೀವನುಳ್ಳ ನಾಳೆಲ್ಲಾಂ ನನ್ಮಯಂ ಕಿರುಬಯಂ ಎನ್ನೈ ತೊಡರುಂ ಕರ್ತನುಡಿಯ ವೀಟಿಲೇ ನಿಡಿತ ನಾಟ್ಕಳ ನೆಲೆತಿರುಪೆ ಇಲ್ಲಿ 6ನೇ ವಚನ ಹೇಳುತ್ತದೆ ನನ್ನ ಜೀವಮಾನವೆಲ್ಲ ಒಳ್ಳೆಯತನವು ಕರುಣೆಯು ನನ್ನನ್ನು ಹಿಂಬಾಲಿಸುತ್ತದೆ ನಾನು ಕರ್ತನ ಮನೆಯಲ್ಲಿ ಎಂದೆಂದಿಗೂ ವಾಸ ಮಾಡುವಂತ ನೀವು ಮನುಷ್ಯರು ನಾನು ದೈವ ನಾನು ನಿಮ್ಮ ದೇವರು ದೇವರು ಹೇಳುತ್ತಾರೆ ದಾವಿದನು ಹೇಳುತ್ತಾನೆ ದೇವರ ನನ್ನ ಜೀವಿತದ ದಿವಸಗಳು ನನ್ಮೆಯನ್ನು ತೊಡರು ನಿಮ್ಮ ಶುಭವು ಕೃಪೆಯನ್ನು ನನ್ನ ಹಿಂಬಾಲಿಸುತ್ತೆ ಅವರ್ ಉಂಗಳಿಗೆ ಚೊಲ್ಲಿ ಇರುತ್ತಾರೆ ಅಂದ್ರೆ ಸತ್ಯವೇದ ಹೇಳುತ್ತದೆ ದೇವರು ನಿಮಗೆ ಹೇಳಿದ್ದಾರೆ ಅವನ್ನ ಬಿಟ್ಟು ಬೆಳಗುವುದಿಲ್ಲ ನಾನು ನಿನ್ನನ್ನು ಬಿಟ್ಟು ನಾನು ನಿನ್ನ ತೊರೆಯುವುದಿಲ್ಲ ಕೈ ಬಿಡುವುದು ನಿನ್ನ ಕೈಗಳನ್ನು ಬಿಡುವುದಿಲ್ಲ ಎಂಬುದಾಗಿ ಧೈರ್ಯ ಮಾಡಿಲ್ಲ ಆದ್ದರಿಂದ ನಾವು ಧೈರ್ಯವಾಗಿರಬಹುದು ದೇವರು ನನ್ನ ಸಹಾಯಕನು ಜೀವನುಳ್ಳ ನಾಳಲ್ಲ ಅವನೇ ತೊಡ ನನ್ನ ಜೀವನದ ದಿವಸಗಳೆಲ್ಲ ಆತನ ಶುಭವು ಕೃಪೆಯು ನನ್ನ ಮೇಯಿಕಪಡುಗಿರವರಿಗೆ ಕರ್ತನಿಂದ ಮೇಯಿಸಲ್ಪಡುವ ಆಶೀರ್ವಾದಮಾ ಇರುಪಾಂಗ ಆಶೀರ್ವಾದಕರವಾಗಿರುತ್ತಾರೆ ಇರುಪಾಂಗ ಸೌಖ್ಯವಾಗಿರುತ್ತಾರೆ ಭಯಮಿಲ್ಲದೆ ಇರುಪಾಂಗ ನಿರ್ಭಯವಾಗಿ ವಾಸಿಸುತ್ತಾರೆ ಅಧಿಕಾರ ಅಧಿಕಾರ ಉಳ್ಳವರಾಗಿರುತ್ತಾರೆ ಜೀವನುಳ್ಳ ನಾಳೆಲ್ಲ ಜೀವ ಉಳ್ಳ ದಿವಸವೆಲ್ಲ ದೇವರ ಆಶೀರ್ವಾದವನ್ನು ಕೊನೆಯವರೆಗೂ ದೇವರು ನಿಮಗೆ ಆಶೀರ್ವಾದವನ್ನು ಅನುಗ್ರಹಿಸುವ ದೇವರನ್ನ ಹೇಳುತ್ತಾರೆ ನಾನು ನಿನ್ನನ್ನು ಹೊರುತ್ತೇನೆ ದೇವರು ನಿಮ್ಮನ್ನು ಹೊತ್ತುಕೊಳ್ಳುತ್ತಾರೆ ತಪ್ಪು ದೇವರು ನಿಮ್ಮನ್ನ ತಪ್ಪಿಸುತ್ತಾರೆ ನಿಮ್ಮ ಒಂದು ಮುದಿಪ್ರಾಯದವರೆಗೂ ನಿಮ್ಮನ್ನ ನಾನು ಹೊರುತ್ತೇನೆ ಎಂದು ದೇವರು ಅದೇ ವಾಕ್ಯ 92ನೇ ಸಂಗೀತದಲ್ಲಿ ಕೊನೆಯ ಮೂರು ವಾಕ್ಯವು ಅವರು ಕರ್ತನ ಆಲಯದಲ್ಲಿ ಕರ್ತನ ನಮ್ಮ ದೇವರ ಅಂಗಳಗಳಲ್ಲಿ ವೃದ್ಧಿಯಾಗುವರು ಮುದಿಪ್ರಾಯದಲ್ಲಿಯೂ ಫಲಿಸುವರು ಅವರು ಪುಷ್ಟಿಯಾಗಿ ವೃದ್ಧಿಯಾಗುವರು ಕರ್ತನು ಯಥಾರ್ಥನು ನನ್ನ ಬಂಡೆಯು ಆಗಿದ್ದಾನೆ ಮತ್ತು ಆತನಲ್ಲಿ ಅನೀತಿ ಇರುವುದಿಲ್ಲ ಎಂದು ತೋರುವಂತೆ ಜೀವಿಸುವರು ಹಲ್ಲೆಲೂಯಾ ತಮಿಳು ವಾಸಿ ಪಗಲ முதிர் வயதிலையும் கனித்தந்து புஷ்டியும் பசுமையுமாயிருப்பார் கடைசி வரைக்கும் உங்களை விளையாடுவார் ஒன்னே வரைக்கும் தேவர் நம்மன முன்னெடுத்தார் ஒரே ஒரு காரியம் நீங்க செய்யணும் ஒந்தே ஒரு காரியவன நீ மாடவே மேயாண்டவரே தேவரே நீவன நன்ன மேய்சி தேவரே ஆண்டவர் நம்மை மேய்ப்பதற்கு ದೇವರ ನಮ್ಮನ್ನ ಮೇಯಿಸುವುದಕ್ಕೆ ನಮ್ಮ ಎರಡು ಮುಖ್ಯಮಾನ ಕಾರ್ಯ ಸೈನಾ ನಾವು ಎರಡು ಮುಖ್ಯವಾದ ಕಾರ್ಯಗಳನ್ನ ಮಾಡ ಅವ್ರ ಸತ್ತತ್ತಕ್ಕೆ ಸೇವೆ ಕೊಡಕನ ನಾವು ದೇವರ ಶಬ್ದಕ್ಕೆ ಕಿವಿ ಕೊಡಬೇಕು ಅವ್ರ ಸತ್ತತ್ತೆ ಅರಿಂದಿರುಕ್ರಬಡಿಯಾಲ್ ನಾವು ದೇವರ ಶಬ್ದವನ್ನ ತಿಳಿದುಕೊಂಡಿರುವುದರಿಂದ ನಾವು ದೇವರನ್ನ ಹಿಂಬಾಲಿಸುತ್ತೆ ದೇವರ ನಿಮ್ಮನ್ನ ಮೇಯಿಸುತ್ತಾ ನೀವು ನಲ್ಲಾರ್ಕಲ ನೀವು ಚೆನ್ನಾಗಿರಬಹುದು ಸರಿಯಾ ಅಲ್ಲೆಲೂಯ ಕಡೆಯಸಿ ಆಂಡವ್ ನ್ಯಾಯ ಕೊನೆಯದಾಗಿ ದೇವರು ನ್ಯಾಯ ವಿಚಾರಿಸುವಾಗ 24 ಎಸೈಕೆಲ್ ಸಾರಿ ಏ ಮತ್ತಾಯಿ ಎಳೆದ ಸುವಿಶೇಷ ಪುಸ್ತಕ 26 ನನಗಿರ ಇಲ್ಲಿಂಗ್ಲಾ ಮತ್ತಾಯೇನು 25:31 ನನಗಿರ 31, 32, 33 ವಾಸಿಂಗ್ ಮತ್ತಾಯನ ಸುವಾರ್ತೆ 25ನೇ ಅಧ್ಯಾಯ 31, 32, 33ನೇ ವಚನ ಮನುಷ್ಯ ಕುಮಾರನು ತನ್ನ ಮಹಿಮೆಯಲ್ಲಿ ಎಲ್ಲಾ ಪರಿಶುದ್ಧ ದೂತರೊಂದಿಗೆ ಬರುವಾಗ ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವನು ಮತ್ತು ಆತನ ಮುಂದೆ ಎಲ್ಲಾ ಜನಾಂಗಗಳವರು ಕೂಡಿಸಲ್ಪಡುವರು ಆಗ ಕುರುಬನು ತನ್ನ ಕುರಿಗಳನ್ನು ಆಡುಗಳಿಂದ ಪ್ರತ್ಯೇಕಿಸುವಂತೆಯೇ ಆತನು ಅವರನ್ನು ಪ್ರತ್ಯೇಕಿಸುವನು
ஆடுகளை ரெண்டா பிரிப்பார் ஆடுகளன்ன எரடாகி தேவரை விபாகிச்சு எப்படி பிரிப்பாரு செம்மறி ஆடுகளையும் வெள்ளாட்டையும் பிரிப்பார் குறிகளன்ன மேக்கைகள்ன தேவரை விபாகிசுத்தார் ஆத்தாத்தனு குறிகளன தன பலகடையிலோ மேக்கைகளன தன இடகடையிலோ நில்லிசுவனோ ஓகே நில்லிசி பிரிக்கிறாரு குறிகளை பார்த்து நீங்க சமாதான பிரவேசிங்க சொல்றாரு மேய்க்கை பார்த்து ஆண்ட சொல்றாரு அப்படின்னா வெள்ளாட்டை பார்த்து ஆண்ட சொல்றாரு நீங்க என் சமூகத்தை விட்டு விலகி போங்கன்னு சொல்றாரு அந்த குறிகளை நோடி தேவர் எழுத்தாரு சமாதானதொழுக பிரவேசிசுவந்த மேய்க்கையை நோடி தேவர் நன்னிந்த தூர ஹோகிரி என்று எழுத்தான் கத்தனை மேய்ப்பார் தேவர நம்மன மேய்சத்தார் ஆண்டோட வாக்குத்தம் அதே தேவர வாக்தானவு கூட அதோடு கூட நீங்க உண்மையும் தெரிஞ்சுக்கணும் ஆதரே அதர சங்கட நீ சத்தியவன தெளிந்து கொள்ளவே நான் குறியா இருக்க ஆசைப்படுறேன் ನಾನು ಕುರಿಯಾಗಿರುವುದಕ್ಕೆ ಬಯಸುತ್ತೇನೆ ದೇವರೇ ಸತ್ಯತೆ ಕೇಕ ಆಸಪಡ್ರೆ ದೇವರ ನಿಮ್ಮ ಶಬ್ದವನ್ನ ಕೇಳುವುದಕ್ಕೆ ನಾನು ಬಯಸುತ್ತೇನೆ ಬಿನ್ನಾಡಿ ಸಲ ಆಸಪಡ್ರೆ ದೇವರ ನಿಮ್ಮನ್ನ ಹಿಂಬಾಲಿಸುವುದಕ್ಕೆ ನಾನು ಬಯಸುತ್ತೇನೆ ಆಂಡ ಸುಡಾರೆ ಉನ್ನೇ ಆಶೀರ್ವದಿಪೈ ಆಗ ದೇವರು ಹೇಳುತ್ತಾರೆ ನಾನು ನಿನ್ನನ್ನು ಆಶೀರ್ವದಿಸು ಸಿಚುವೇಶನ್ ಆಶೀರ್ವದಿಪೈ ನಿನ್ನ ಸನ್ನಿವೇಶಗಳನ್ನು ಆಶೀರ್ವದಿಸುತ್ತೇನೆ ನೀ ಸುಗಮವಾಗಿರಕ ಪಣ್ಣುವೆ ನಿನ್ನನ್ನ ಸೌಖ್ಯವಾಗಿರುವಂತೆ ನೀ ನಿಮ್ಮಲ್ಲಿ ವೆಕ್ಕಪಡ ಮಾಟೆ ನೀ ಇನ್ನು ಮುಂದೆ ನಾಚಿಕೆ ಹೊಂದುವುದಿಲ್ಲ ನಾನು ಉನಕ್ಕೆ ಅಧಿಕಾರ ಜಯಂ ಕೊಳ್ಳುಂಬಡಿ ಅಧಿಕಾರ ಅಂತ ನಾನು ನಿನಗೆ ಜಯ ಹೊಂದುವ ಹಾಗೆ ಅಧಿಕಾರವನ್ನು ಕೊಡುತ್ತೇನೆ ಜೀವಕಾಲವೆಲ್ಲ ಅವುಗಳು ತೊಡರ ನಮ್ಮ ಜೀವಿತ ಕಾಲವೆಲ್ಲ ಶುಭವು ಕೃಪೆಯು ನಮ್ಮನ್ನ ಹಿಂಬಾಲಿಸಿ ಎತ್ತನೆ ಬೇರೆ ವಿರುಂಬರಿಗೆ ಆಂಡವರೇ ನೀರನ್ನ ಬಳಿ ನಡೆತು ಎಷ್ಟು ಜನ ಬಯಸುತ್ತೀರ ದೇವರೇ ನೀವು ನಮ್ಮನ್ನು ಮುನ್ನಡೆಸಿ ಆಂಡವರೇ ಏನೇ ಬಳಿ ನಡೆತ ದೇವರೇ ನೀವು ನಮ್ಮನ್ನ ಮುನ್ನಡೆಸಿ ನೀರನ್ನ ಮೇಯ ಆಂಡವರೇ ನೀವು ನಮ್ಮನ್ನ ಮೇಯಿಸಿ ದೇವರೇ ಆಂಡವರು ನಮ್ಮ ಮೇಯ್ಕೊಂಡು ಬಿಡುದು ಕರ್ತನ ನಮ್ಮನ್ನ ಮೇಯಿಸುವ ಒಂದು ಕೊರೆಯಲ್ಲ ಆಂಡವ ದಾವಿದನ್ನು ಹೇಳುತ್ತಾನೆ ನನಗೆ ಒಂದು ಕೊರತೆ ಕೊರೆಯಿಲ್ಲದ ಮೇಯ್ ಕೊರೆಯಿಲ್ಲ ಮೇಯ್ಕರ ಮೇಯ್ಪ ನಮ್ಮ ಮೇಯ್ಪ ಕೊರತೆ ಇಲ್ಲದೆ ಮೇಯಿಸುವಂತ ದೇವರ ಮುಂದೆ ಒಪ್ಪಿಸಿಕೊಡೋಣ ಉಮ್ಮಾಲ್ ಮೇಯ್ಕಪಡಬೇಕು ದೇವರೇ ನಾವು ನಿಮ್ಮಿಂದ ಮೇಯಿಸಲ್ಪಡಬೇಕು ನಾನು ಉಮ್ಮಾಲ್ ಮೇಯ್ಕಪಡಬೇಕು ನಾವು ನಿಮ್ಮಿಂದ ಮೇಯಿಸಲ್ಪಡಬೇಕು ನಾನು ನೀರ್ ಮೇಯ್ಕುಂಬಡಿ ಉಮ್ಮಕ್ಕೆ ಸೆವಿ ಕೊಡುಕರನಾಗವೂ ಉಮ್ಮಕ್ಕೆ ಪಿನ್ ಸೆಲ್ಲುಗನಾಗೂ ಎನ್ನೆ ಮಾತ್ರ ದೇವರೇ ನೀವು ಮೇಯಿಸುವಾಗ ನಿಮಗೆ ಕಿವಿ ಕೊಡುವವನಾಗಿಯೋ ನಿಮ್ಮ ಹಿಂಬಾಲಿಸುವವನಾಗಿಯೋ ನಾವಿರಬೇಕು ಕುರಿಯಾಗಿ ಒಂದು ಬೆಲ್ಲಾಟು ಚೆಮ್ಮರಿ ಆಟ ಏನೇ ಮಾತಾಡವರೇ ಕುರಿಯ ಹಾಗೆ ಚೆಮ್ಮರಿ ಆಡು ಎಪ್ಪಳದು ಮೇಯ್ಪನಿಗೆ ಸೆವಿ ಕೊಡುಪದಿ ಕುರಿಯ ಯಾವಾಗಲೂ ತನ್ನ ಕುರುಬನಿಗೆ ಕಿವಿ ಕೊಡುವ ಹಾಗೆ ಅಲ್ಲೆಲೂಯಾ ಆಶೀರ್ವಾದಕ್ಕೆ ಪಾತ್ರ ಮಾಹಿನಿ ಮಾಡ್ರಿ ನಮ್ಮನ್ನ ಆಶೀರ್ವಾದಕ್ಕೆ ಪಾತ್ರವಾಗಿ ಮಾರ್ಪಡಿಸಿ ಸಮುದ್ರದಲ್ಲಿ ಒಪ್ಪಿಕೊಡುಂಗ ಆ ದೇವರ ಸನ್ನಿಧಾನದಲ್ಲಿ ಒಪ್ಪಿಸಿಕೊಡುವ ಕರ್ತನಿಗೆ ಒಪ್ಪು ಕೊಡುಕರವರಲ್ಲಿ ಕರ್ತನ ಆಶೀರ್ವಾದಕ್ಕೆ ಬಲ್ಲವರಾಗಿ ಕರ್ತನಿಗೆ ತಮ್ಮನ್ನ ಒಪ್ಪಿಸಿಕೊಡುವವರನ್ನ ದೇವರು ಆಶೀರ್ವದಿಸುವುದಕ್ಕೆ ಬಯಸುತ್ತೇನೆ ನಾ ಪ್ರಾರ್ಥಿಸೋಣ ಪರಿಶುದ್ಧ ನಾಮ ಪರಿಶುದ್ಧಮುಳ್ಳ ತಂದೆಯೇ ಪರಿಶುದ್ಧನಾದಂತ ತಂದೆಯೇ ನೀವು ಎತ್ತನೆಯೋ ಮುರ ಎಂಗಳಿಗೆ ಉಪದೇಶಿಸಿರಿಕೀಗ ನೀವು ಎಷ್ಟೋ ಬಾರಿ ನಮಗೆ ಬೋಧಿಸಿದ್ದೀರಾ ಅನ್ನ ನಾನು ಅದೇ ಕೇಳ್ಕರೋ ನಾಯಿ ಆದರೆ ನಾವು ಅದನ್ನ ಕೇಳುವವರಾಗಿ ಉಮಕ್ಕೆ ಪಿನ್ ಸೆಲ್ಲುಗ್ರನಾ ಎನ್ನೆ ಮಾರ ಎನ್ನೆ ನಾನು ಮಾತಿಕೊಳ್ಳವಿಲ್ಲಪ್ಪ ನಿಮ್ಮನ್ನ ಹಿಂಬಾಲಿಸುವವರಾಗಿ ನಮ್ಮನ್ನ ಮಾರ್ಪಡಿಸಿದೆ ನೀರನ್ನ ಮೇಯ್ಕ ನಾನು ಆಸೆ ಪಡ್ರೆ ನೀವು ನಮ್ಮನ್ನ ಮೇಯಿಸಬೇಕೆಂದು ಹೇಳಿ ನೀರನ್ನ ಮೇಯ್ಪದಕ್ಕೆ ಒಪ್ಪು ಕೊಡುಕಲ ಆದ್ರೆ ನೀವು ನಮ್ಮನ್ನ ಮೇಯಿಸುವುದಕ್ಕೆ ನಾವು ಒಪ್ಪಿಸಿ ಕೊಟ್ಟಿಲ್ಲ ನಾಳೆ ಒಪ್ಪು ಕೊಡುಗ್ರ ಈ ದಿವಸದಲ್ಲಿ ನಾವು ಒಪ್ಪಿಸಿ ಕೊಡುತ್ತೆ ನೀರು ಇಸ್ರೇಲ್ ಜನಗಳಿಗೆ ಮೇಯ್ಕೊಂಬಳುದು ನೀವು ಇಸ್ರೇಲ್ ಜನರನ್ನ ಮೇಯಿಸುವ ನೀರು ಎಂಗಳೇ ಮೇಯ್ಕೊಂಬಳುದು ನೀವು ನಮ್ಮನ್ನ ಮೇಯಿಸುವ ಎಂಗಳಿಗೆ ಆಶೀರ್ವಾದ ಉಂಟಾಗಿ ಆಶೀರ್ವಾದ ಉಂಟಾಗುತ್ತದೆ ಆಂಡವರೇ ನಾವು ಸುಖಮಾಗಿರುಪ್ಪ ಆಂಡವರೇ ನಾವು ಸೌಖ್ಯವಾಗಿರುತ್ತೇವೆ ನಾವು ಇನಿಮೇಲೆ ಅವಮಾನ ಪಡವೇ ಮಾಟ ಆಂಡವರೇ ನಮ್ಮ ಮುಂದೆ ನಾಚಿಕೆ ಪಡುವುದಿಲ್ಲ ವೆಕ್ಕಪಡವೇ ಮಾಟ ಆಂಡವರೇ ಅವಮಾನ ಪಡುವುದಿಲ್ಲ ನಾವು ಅಧಿಕಾರವುಳ್ಳವರಲ್ಲ ಜಯ ಜಯಮುಳ್ಳವರಲ್ಲ ಜೀವಿಪ ಮಾಟವರೇ ಅಧಿಕಾರವುಳ್ಳವರಾಗಿ ಜಯಶಾಲಿಗಳಾಗಿ ಜೀವಿಸಿ ಕಡೆಯಿಸಿವರೆಗೆ ಎಂಗಳು ತೊಡರೇ ದೇವರೇ ಕೊನೆಯವರೆಗೂ ನಿಮ್ಮ ಶುಭವು ಕೃಪೆಯ ಆಶೀರ್ವಾದಕ್ಕೆ ಎಂಗಳು ಒಪ್ಪು ಕೊಡುಕರು ಈ ಆಶೀರ್ವಾದಕ್ಕೆ ನಮ್ಮನ್ನ ಒಪ್ಪಿಸಿ ಕೊಡುತ್ತೆ ಎಂಗಳು ನೀರು ಮೇಯ್ಕುಂಬಡಿ ಎಂಗಳೇ ತಾಳ್ತುಕರು ನಮ್ಮನ್ನ ನೀವು ಮೇಯಿಸುವಂತೆ ನಮ್ಮನ್ನ ವಾಕ್ಸತ್ತತೆ ಎಂಗಳಿಲ್ಲಿ ನೆರವೇರಿಸಿ ನಿಮ್ಮ ವಾಗ್ದಾನಗಳನ್ನು ನಮ್ಮಲ್ಲಿ ನೆರವೇರಿಸಿ ಯೇಸುವಿನ ನಾಮದಲ್ಲಿ ಜಪಿಕರೋ ಪಿತಾವೇ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ಅಲ್ಲೆಲೂಯಾ ಆಮೆನ್ ಅಲ್ಲೆಲೂಯಾ ಪಿತಾವಾಗಿ ದೇವನುಡಿಯ ಅನ್ನು ಕತನಾಗಿ ಯೇಸು ಕ್ರಿಸ್ತನುಡಿಯ ಕೃಪೆಯು ಪರಿಶುದ್ಧ ಆವಿಯಾನುಡಿಯ ಅನ್ಯೋನಿ ಐಕ್ಯವು ನಮ್ಮೋಡು ಉಲಗತ್ತಿರುಳ್ಳ ಸಕಲ ಪರಿಶುದ್ಧ ಜನರೋಡು ಕತ್ತರುಡಿಯ ಮಟ್ಟಮೂ ಸದಾ ಕಾಲಗಳಿಲೂ ನೀಡಿತ್ತು ನಿಲೆತಿರುಪದಾಗ ಆಮೆನ್ ಮನವೇಗವನನ್ನು ಕೊಂಡಾಡು ನನ್ನ ಸರ್ವೇತ್ರಗಳು ನಾಮವನ್ನು ಕೀರ್ತಿಸಿರಿ ನನ್ನ ಮನವೇಗವನನ್ನು ಕೊಂಡಾಡು ಆತನು ಮಾಡಿದ ಸಗಳ ಉಪಕರಣವನ್ನು ಆಮೇಲೆ ಅಲ್ಲೇ ಲೂಯಾ ಅಲ್ಲೇ ಲೂಯಾ ಅಲ್ಲೇ ಲೂಯಾ ಸ್ತೋತ್ರ ಕತ್ತರೊಬ್ಬಳೆ ಆಶೀರ್ವದಿಪ್ಪ.